ಪ್ರಾಣೇಶ್ವರ ಕಾಶಿ ವಿಶ್ವನಾಥನ ದೇವಾಲಯವು. ಬಾ, ಆ ಪರಮಾತ್ಮನನ್ನು ಧ್ಯಾನಿಸಿ ಮುಂದಕ್ಕೆ ಹೋಗೋಣ. ಹಾಗೆ ಆಗಲಿ ಪ್ರಾಣೇಶ್ವರ. ಚಂದ್ರಚೂಡ ಮದನಾಂತಕಚೂಲ ಪಾಣೆ ಕಾಳೇಶ ಗಿರಿಜೇಶ ಮಹೇಶ ಶಂಭೋ ಪಾರ್ವತಿ ಹೃದಯ ವಲ್ಲಭ ಚಂದ್ರಮೌಳೆ ಭೂತಾಯಿ ಭ್ರಮರಮನಾಥ ನಮೋ ಭೂತನಾದ ನಮೋ ದೇವ ನಮೋ ಭಕ್ತಪಾಲನ ನಮೋ ದಿವ್ಯ ತೇಜ ನಮೋ ಭೂತನಾದ. ವೇದ ಸರಾರ ಸದಾ ನಿರ್ವಿಕಾರ ಭವ ವೇದ ಸಾರ ಸದಾ ನಿರ್ವಿಕಾರ ಕಾಶಿ ವಿಶ್ವನಾಥ ಕಾಶಿ ವಿಶ್ವನಾಥ ದಯಾ ಸಿಂಧು ದಾತ ನಮೋ ಪಾರ್ವತಿ ವಲ್ಲಭ ನೀಲಕಂಠ. ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾದ ನಮೋ ದಿವ್ಯದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾದ. ಪರಮಾತ್ಮ ಸದಾ ಸುಪ್ರಕಾಶ ಮಹಾಪಾವನಾಶ ಸದಾ ಸುಪ್ರಕಾಶ ಮಹಾಪಾವನಾಶ ಕಾಶಿ ವಿಶ್ವನಾಥ ಇಂದು ದಾತ ಕಾಶಿ ವಿಶ್ವನಾಥ ದಯಾ ಸಿಂಧು ದಾತ ನಮೋ ಪಾರ್ವತಿ ವಲ್ಲಭ ನೀಲಕಂಠ. ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾದ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾದ. ಪರಮಾತ್ಮ ಗೌರಿ ವಲ್ಲಭ
ಕೃಪೆಟ್ಟು ನಮ್ಮನ್ನು ಕಾಪಾಡು ಪರಮಾತ್ಮ, ಕಾಪಾಡು ಕಾಪಾಡು. ನಾರಾಯಣ ನಾರಾಯಣ ಜಯ ಜಯ ಲೋಕಾವನ ಭವ ಭಯ ಹರಣ ಕರುಣಾಭರಣ ಜಯ ಜಯ ಲೋಕಾವನ ಜಯ ಜಯ ಲೋಕಾವನ ಭವ ಭಯ ಹರಣ ಕರುಣಾಭರಣ ಜಯ ಜಯ ಲೋಕಾವನ ನಾರಾಯಣ ನಾರಾಯಣ ಪಾವನ ಚರಣ ಶೋಭಿತ ನಯನ ನಾರಾಯಣ ನಾರಾಯಣ ಪಾವನ ಚರಣ ಶೋಭಿತ ನಯನ ದುರಿತ ನಿವಾರಣ ಸಕಲ ಕಾರಣ ನಾರಾಯಣ ನಾರಾಯಣ ದುರಿತ ನಿವಾರಣ ಸಕಲ ಕಾರಣ ಧರ್ಮಪರಾಯಣ ನಾರಾಯಣ ಧರ್ಮಪರಾಯಣ ನಾರಾಯಣ ಜಯ ಜಯ ಲೋಕಾವನ ಭವ ಭಯ ಹರಣ ಕರುಣಾಭರಣ ಜಯ ಜಯ ಲೋಕಾವನ ನಾರಾಯಣ ನಾರಾಯಣ ಪೂಜ್ಯರಿಗೆ ನಮಸ್ಕರಿಸು. ದಂಪತಿಗಳೇ, ನಿಮಗೆ ಮಂಗಳವಾಗಲಿ. ನಾರಾಯಣ ನಾರಾಯಣ ಇವರು ಯಾರಾಗಿಬಹುದು? ಇಷ್ಟೊಂದು ಸೌಂದರ್ಯ ಶೋಭಿತರಾದ ದಂಪತಿಗಳನ್ನು ನಾನು ಇದುವರೆಗೂ ಇಲ್ಲಿಯೂ ನೋಡಲಿಲ್ಲವಲ್ಲ. ಅಯ್ಯ, ತಾವು ಯಾರು? ಪೂಜ್ಯರೇ, ನನ್ನದು ಕಾಶ್ಮೀರ ನಗರವು. ನನ್ನನ್ನು ವಿಜಯಸಿಂಹನೆಂದು ಕರೆಯುವರು. ಈಕೆಯು ನಲ್ಲರಾಜರ ಸಹೋದರಿ ನಲ್ಲತಂಗ, ನನ್ನ ಧರ್ಮಪತ್ನಿ. ನಾನು ವಿವಾಹವನ್ನು ಮಾಡಿಕೊಂಡು ಕಾಶಿ ವಿಶ್ವನಾಥನ ದರ್ಶನ ಮಾಡಿಕೊಂಡು ನಾಡಿಗೆ ತೆರಳುವಾಗ ತಮ್ಮ ದರ್ಶನವಾಯಿತು. ಪೂಜ್ಯರೇ, ನಮ್ಮನ್ನು ಆಶೀರ್ವದಿಸಿ ನಾವಿನ್ನು ಹೋಗಿ ಬರುವು. ಏನು, ಈಕೆಯು ರಾಮಸಿಂಹನ ಪುತ್ರಿಯೇ, ನಲ್ಲರಾಜನ ಸಹೋದರಿಯೇ? ಆಗಲಿ, ಅಷ್ಟಂಪೃತ್ತರ ಪ್ರಾಪ್ತಿರಸ್ತು. ಹೋಗಿ ಬನ್ನಿ. ನಾರಾಯಣ ನಾರಾಯಣ ಈ ದಂಪತಿಗಳ ವಿಧೇಯ ಅವಿನೇಯತೆಯನ್ನು ನೋಡಿದರೆ ಇವರ ಆನಂದಕ್ಕೆ ಪಾರವೇ ಇಲ್ಲದಂತಾಗಿರುವುದು. ಇರಲಿ, ಇವರು ಮಹಾನ್ ಸತ್ಯವಂತರೇ ಸರಿ. ಇಂತಹ ಸತ್ಯವಂತರು ಲೋಕದಲ್ಲೇ ವಿರಳ. ಇರಲಿ, ಈಕೆಯ ಸತ್ಯವನ್ನು, ಪತಿಭಕ್ತಿಯನ್ನು ವರ್ಣಿಸಲೇಬೇಕು. ಇರಲಿ, ಈ ವಿಚಾರವನ್ನು ಸೂರ್ಯ ಸುತರಾದ ಶನಿದೇವರಿಗೆ ತಿಳಿಸಿ ಮುಂದಿನ ಕಾರ್ಯವನ್ನು ಕೈಗೊಳ್ಳುವೆನು. ನಾರಾಯಣ ನಾರಾಯಣ ನಿರುಪಮ ನಿರ್ಮಲ ಮಧುರಾಧಾರ ನಿರುಪಮ ನಿರ್ಮಲ ಮಧುರಾಧಾರ ನಿರುಪಮಾಲಯ ಸುಗುಣಾಲಯ ಶೌರೇ ಶೌರೇ ನಾರಾಯಣ ನಾರಾಯಣ ನಿರುಪಮಾಲಯ ಸುಗುಣಾಲಯ ಶೌರೇ ನಿತ್ಯ ನಿರಾಮಯ ನಾರಾಯಣ ನಿತ್ಯ ನಿರಾಮಯ ನಾರಾಯಣ ಜಯ ಜಯ ಲೋಕಾವನ ಭವ ಭಯ ಹರಣ ಕರುಣಾಭರಣ ಜಯ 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 ಲೋಕಾವನ ನಾರಾಯಣ ನಾರಾಯಣ ಪರಾಧವನಿಸಿದ ಮನುಜರ ನನಗ ಪರಾಧವನಿಸಿದ ಮನುಜರ ಜಗದ ಎಲ್ಲಿ ಹೋದರು ಬಿಡನ
ಭಕ್ತರ ಮನವನ್ನು ನಿತ್ಯದ ಅರಿಯಲು ಸಿಪ್ಪದಿ ಹೋಗುವನು ನೀಗೋ. ಭಕ್ತರ ಮನವನ್ನು ನಿತ್ಯದ ಅರಿಯಲು ಸಿಪ್ಪದಿ ಹೋಗುವನು ನೀಗೋ. ಭಕ್ತಿ ಭಾವಗಳ ನಿತ್ಯದ ಅರಿಯಿತ, ಭಕ್ತಿ ಭಾವಗಳ ನಿತ್ಯದ ಅರಿಯಿತ ಮುಕ್ತಿ ಮಾರ್ಗವ ಕಲ್ಪಿಸುವೆ. ಮುಕ್ತಿ ಮಾರ್ಗವ ಕಲ್ಪಿಸುವೆ, ಮುಕ್ತಿ ಮಾರ್ಗವ ಕಲ್ಪಿಸುವೆ. ಚಂಡ ಪ್ರಚಂಡ ಮಂಡಲದೊಳಗೆ ಖಂಡಿತ ಅವರನ್ನು ಕಾಡುವೆನು. ಚಂಡ ಪ್ರಚಂಡ ಮಂಡಲದೊಳಗೆ ಖಂಡಿತ ಅವರನ್ನು ಕಾಡುವೆನು. ಪುಂಡರ ಮದವನ್ನು ಮುರಿಯಿತವು, ಪುಂಡರ ಮದವನ್ನು ಮುರಿಯಿತವು. ಮುಂಡಲದೊಳಮುದ ಎಸಗುವೆನು. ಭಕ್ತರ ಮನವನ್ನು ನಿತ್ಯದ ಅರಿಯಲು ಸಿಪ್ಪದಿ ಹೋಗುವೆನು ನೀಗೋ. ಸಿಪ್ಪದಿ ಹೋಗುವೆನು ನೀಗೋ. ಸಿಪ್ಪದಿ ಹೋಗುವೆನು ನೀಗೋ. ಈ ಪ್ರಪಂಚದಲ್ಲಿ ಯಾರು ನನ್ನನ್ನು ಕಡು ಭಕ್ತಿಯಿಂದ ಪೂಜಿಸುವರು ಅಂತವರಿಗೆ ಯಾವ ಕಷ್ಟವನ್ನು ಕೊಡದೆ ಕೋಪಡುವೆನು. ಯಾರು ನನ್ನನ್ನು ನಿಂದಿಸಿ ಈ ಹಾಳಿಸುವರು ಅಂತವರಿಗೆ ಕೊಡಬಾರದ ಕಷ್ಟವನ್ನು ಕೊಟ್ಟು ಕಾಣುವೆನು. ಈ ನವರತ್ನ ಖಚಿತವಾದ ಅರ್ಥದಲ್ಲಿ ಸೂರ್ಯ ಪ್ರಕಾಶಮಾನವಾಗಿ ಚಲಿಸುತ್ತಿರುವ ಈ ದಂಪತಿಗಳು ಯಾರಾಗಿರಬಹುದು? ಪೂರ್ವ ಕಾಲದಲ್ಲಿ ನಳದಮಯಂತಿರು ಇದೇ ರೀತಿ ಸಾಧಿಸುತ್ತಿದ್ದರು. ಹೋದರೆ ಇವರು ಯಾರಾಗಿರಬಹುದು? ನಾರಾಯಣ ನಾರಾಯಣ. ಓಹೋ, ನಾರದ ಮಹಾತ್ಮರು ಬರುವಂತ ವಶವಾಗುತ್ತಿರುವುದು. ಬರಲಿ, ಬಹಳ ಸಂತೋಷ. ನಾರಾಯಣ ನಾರಾಯಣ. ಹರಿಯುವ ನದಿಯು ಹರುಷದಲ್ಲಿ ತನ್ನ ಶ್ರುತಿಯನ್ನು ಸೇರಿಸಿ ಹಾಡುತ್ತಿರೆ. ನಾರಾಯಣ ನಾರಾಯಣ. ಬೀಸುವ ಗಾಳಿಯು ಜೊತೆಯಾಗಿ ತನ್ನ ಶ್ರುತಿಯನ್ನು ಸೇರಿಸಿ ಹಾಡುತ್ತಿರೆ. ಪ್ರಕೃತಿಯ ನಿನ್ನೊಡನೊಂದಾಗಿ ಶನಿ ದೇವರ ಧ್ಯಾನವ ಮಾಡುತ್ತಿರೆ. ಪ್ರಕೃತಿಯ ನಿನ್ನೊಡನೊಂದಾಗಿ ಶನಿ ದೇವರ ಧ್ಯಾನವ ಮಾಡುತ್ತಿರೆ. ಶನಿ ಶನಿಯನ್ನು ತನಿ ಹಾಡು, ಶನಿ ನಾಮದ ಸ್ಮರಣೆಯ ನೀ ಮಾಡು. ಬಣ್ಣಿಸಲಾಗದ ಆನಂದ ನೀ ಕಾಣುವೆ ಮನಗೆ ಓ ಕಂದ. ಶನಿ ಶನಿಯನ್ನು ತನಿ ಹಾಡು, ಶನಿ ನಾಮದ ಸ್ಮರಣೆಯ ನೀ ಮಾಡು. ನಾರಾಯಣ ನಾರಾಯಣ. ಪ್ರೇಮದಿ ಕರೆದರೆ ಬಾಯಂದು ಎಲ್ಲಿದ್ದರೂ ಅವನು ಆಲಿಸುವ. ಭಕ್ತರ ಕೂಗಿಗೆ ಓಗೊಡುವ ಅಸುಕಂದನ ಹಾಗೆ ಬಳಿ ಬರುವ. ನಿಜ ಭಕ್ತಿಗೆ ಅವನು ಸೋಲುವುದು, ತನ್ನ ಭಕ್ತರನೇ ಕಾಪಾಡುವುದು. ಭಕ್ತಿಗೆ ಅವನು ಸೋಲುವುದು, ತನ್ನ ಭಕ್ತರನೇ ಕಾಪಾಡುವುದು. ಶನಿ ಶನಿಯನ್ನು ತನಿ ಹಾಡು, ಶನಿ ನಾಮದ ಸ್ಮರಣೆಯ ನೀ ಮಾಡು. ಬಣ್ಣಿಸಲಾಗದ ಆನಂದ ನೀ ಕಾಣುವೆ ಮನಕ್ಕೆ ಓ ಕಂದ. ಶನಿ ಶನಿಯನ್ನು ತನಿ ಹಾಡು, ಶನಿ ನಾಮದ ಸ್ಮರಣೆಯ ನೀ ಮಾಡು. ಸೂರ್ಯ ಸುತರಾದ ಶನಿದೇವರಿಗೆ ನಮೋ ನಮಃ ನಮೋ ನಮಃ. ನಾರದ ಮಹಾತ್ಮರೇ, ನಿಮಗೆ ಮಂಗಳವಾಗಲಿ. ನಾರಾಯಣ ನಾರಾಯಣ. ಇದೇನಿದು ಪರಮಾತ್ಮ? ಈ ಮಾರ್ಗವಾಗಿ ಪ್ರಯಾಣಿಸ್ತಿರುವರಲ್ಲ, ಕಾರಣವೇನು? ಏನು ಇಲ್ಲ ನಾರದರೆ, ದೇವಲೋಕಕ್ಕೆ ಹೋಗಬೇಕೆಂದು ಬಂದೆನು. ಅಷ್ಟರೊಳಗೆ ನೀವು ಬಂದಿರಿ. ನೀವು ಆದರೂ ತ್ರಿಲೋಕ ಸಂಚಾರಿಗಳು. ಯಾವುದಾದ್ರೂ ಅತಿಶಯ ವಿಚಾರವಿದ್ದರೆ ನನ್ನೊಡನೆ ಸಂಘವಾಗಿ ತಿಳಿಸುವಂತರಾಗಿ. ನಾರಾಯಣ ನಾರಾಯಣ. ಶನಿದೇವ, ನಾನು ಹೀಗೆ ಸಂಚರಿಸುತ್ತಾ ಕಾಶ್ಮೀರ ನಗರದಿಂದ ಬಂದೆನು. ಅಲ್ಲಿ ವಿಜಯಸಿಂಹನೆಂಬ ರಾಜನು ತನ್ನ ಪತ್ನಿಯಾದ ನಲ್ಲತಂಗಿಯೊಡನೆ ಸುಖದಿಂದ ರಾಜ್ಯವಾಳುತ್ತಿರುವನು. ಅಲ್ಲದೆ ಆ ದಂಪತಿಗಳು ರೂಪಿನಲ್ಲಿ ರತಿಮನ್ಮತರೆಂತೆಯೂ ಸತ್ಯದಲ್ಲಿ ಸತ್ಯ ಹರಿಶ್ಚಂದ್ರನಿಗಿಂತಲೂ ಮಿಗಿಲಾಗಿರುವರು. ಆ ಸಾಧುಮಣಿಯಾದ ಪತಿಭಕ್ತಿಯನ್ನು ವರ್ಣಿಸಲು ಯಾರಿಂದಲೂ ಸಾಧ್ಯವಿಲ್ಲ ಶನಿದೇವ. ಏನು ಹೇಳಿದ್ರೆ ನಾರಾಯಣ ನಾರಾಯಣ. ಶನಿದೇವ,
ಹರಿಹರ ವಿರಂಚಾದಿಗಳು ಎದುರಾಗಿ ನಿಂತರೋ. ನಾರಾಯಣ ನಾರಾಯಣ ಸಪ್ತ ಸಾಗರವ ಏಕಕೋಲದಲ್ಲಿ ಬತ್ತಿ ಹೋದರು. ಇಂದ್ರಚಂದ್ರಾದಿಗಳು ಎದುರಾಗಿ ಅಡ್ಡ ನಿಂತರು. ಆಕಾಶದಲ್ಲಿರುವ ನಕ್ಷತ್ರಗಳು ಭುವಿಗಿಳಿದರು. ಮಾಡಿದ ಶಪಥವನೆಂದು ಬಿಡನು ಈ ಶನಿ ರೋಜ. ನಾರಾಯಣ ನಾರಾಯಣ ಏನು ಹೇಳುತ್ತಿರುವಿರಿ? ಏನು ಹೇಳುತ್ತಿರುವಿರಿ? ಆ ನರ ಅದವನನ್ನು ಹೋಗುತ್ತಿರುವಿರಿಯ? ಓ ತನ್ನ ಮನೇಲಿ ಏನಾದರೂ ಭೋಜನವನ್ನು ಮಾಡಿ ಬಂದಿರ? ಇಲ್ಲ, ನನ್ನನ್ನು ಕೆಳಗಲು ಅಡಕ ಮಾಡುತ್ತಿರುವಿರ? ಸಾಕು ಬಾಯನ್ನು ಮುಚ್ಚಿ, ಸಾಕು ಬಾಯನ್ನು ಮುಚ್ಚಿ. ಆ ದಂಪತಿಗಳ ಸತ್ಯವನ್ನು ಕೆಡಿಸಲು ಏನಿಂದಲೂ ಸಾಧ್ಯವಿಲ್ಲವೇ? ಶನಿದೇವ, ತ್ರಿಮೂರ್ತಿಗಳಿದ್ದರೂ ಸಾಧ್ಯವಿಲ್ಲ ಶನಿದೇವ. ನುಡಿಯ ದಂಬಿಡು ನಾರದ ಕಡು ನುಡಿಗಳ ನುಡಿಯ ದಂಬಿಡು ನಾರಾಯಣ ನಾರಾಯಣ ಶನಿದೇವ. ನುಡಿಯ ದಂಬಿಡು ನಾರದ ಕಡು ನುಡಿಗಳ ನುಡಿಯ ದಂಬಿಡು ನಾರದ. ನಾರಾಯಣ ನಾರಾಯಣ ಪಡಪಡಿ ಪರಿ ನುಡಿಯ ನಿಮ್ಮ ಕೆಣಗಳಾಗುವರೆನುವರ. ಪಡಪಡಿ ಪರಿ ನುಡಿಯ ನಿಮ್ಮ ಕೆಣಗಳಾಗುವರೆನುವರ. ಕೆಣಕು ಮನುಜರ ಬೆಳೆಯುತ್ತೀಗಲ, ಕೆಣಕು ಮನುಜರ ಬೆಳೆಯುತ್ತೀಗಲ. ಸತ್ಯಭ್ರಷ್ಟರ ಕೋಡುವೆ, ಸತ್ಯಭ್ರಷ್ಟರ ಕೋಡುವೆ, ಸತ್ಯಭ್ರಷ್ಟರ ಕೋಡುವೆ. ನಾರಾಯಣ ನಾರಾಯಣ ನುಡಿಯ ದಂಬಿಡು ನೋರದ ಕಡು ನುಡಿಗಳ ನುಡಿಯ ದಂಬಿಡು ನೋರದ. ನಾರಾಯಣ ನಾರಾಯಣ ಸಾಕು ಬಾಯನ್ನು ಮುಚ್ಚಿ. ಶನಿದೇವ, ಸತ್ಯವೆಂದರೇನು? ಸತ್ಯಕ್ಕೆ ವಿಘಾತಕನು ನಾವು ಇರುವಲ್ಲಿ ನಿಮ್ಮ ಹೆತ್ತವೇನು ಸಾಗಲಾರದು. ಸಾಕು ಬಾಯನ್ನು ಮುಚ್ಚಿ. ಆ ದಂಪತಿಗಳ ಸತ್ಯವನ್ನು ಹೋಗಲಾಡಿಸದೆ ಹೋದರೆ ನಾನು ರವಿಸುತ್ತೇನೆ. ನಾರಾಯಣ ನಾರಾಯಣ ಛಾಯಾಪುತ್ರನೇ, ಸೂರ್ಯಕುಮಾರನೇ, ಸಾಕು ಬಾಯನ್ನು ಮುಚ್ಚಿ. ಶನಿದೇವ, ನಾರಾಯಣ ನಾರಾಯಣ ಶನಿದೇವ, ಸಾಧ್ಯವಿಲ್ಲ ಶನಿದೇವ. ನೀವೇನಾದರೂ ಅವರ ಗೊಡವೆಗೆ ಹೋದರೆ ನಿಮಗೆ ಅವಮಾನಕ್ಕೆ ಕಾರಣವಿದುದು ನನಗೆ ಗೋಚರವಾಗುತ್ತಿದೆ ಶನಿದೇವ. ಸುಳ್ಳು ನುಡಿಗಳ ನುಡಿಯದಯ. ಸುಳ್ಳು ನುಡಿಗಳ ನುಡಿಯದಯ. ಕೊಲ್ಲ ಮನುಜರ ಸಲ್ಲ ಬೆಳಗಿಸಿ. ನಾರಾಯಣ ಕೊಲ್ಲ ಮನುಜರ ಸಲ್ಲ ಬೆಳಗಿಸಿ. ಸುಳ್ಳು ಮಾಡಿದೆ ನಾನೀಗ, ಸುಳ್ಳು ಮಾಡಿದೆ ನಾನೀಗ, ಸುಳ್ಳು ಮಾಡಿದೆ ನಾನೀಗ. ಬಲ್ಲೆ ಬಲ್ಲೆನೋ ನಿಲ್ಲು ನಾರದ ಸುಳ್ಳು ನುಡಿಗಳ ನುಡಿವೆಯ. ಸುಳ್ಳು ನುಡಿಗಳ ನುಡಿವೆಯ, ಸುಳ್ಳು ನುಡಿಗಳ ನುಡಿವೆಯ. ನಾರಾಯಣ ನಾರಾಯಣ ನಾರದರೆ ಶನಿದೇವ, ಸಾಕು ಬಾಯನ್ನು ಮುಚ್ಚಿ. ಸತ್ಯಕ್ಕೆ ವಿಘಾತಕನಾದ ಈ ಶನಿರಾಜ ನಾನಿರುವಲ್ಲಿ ನಿಮ್ಮ ಹೆತ್ತವೇನು ಸಾಗಲಾರದು. ಸಾಕು ಬಾಯನ್ನು ಮುಚ್ಚಿ. ನಾರಾಯಣ ನಾರಾಯಣ ಶನಿದೇವ, ನಾನೇನು ನಿಮ್ಮ ಪೌರುಷ ಪರಾಕ್ರಮವನ್ನು ಹರಿಯದವನೇ? ಹಿಂದೆ ಸತ್ಯವ್ರತ, ಸತ್ಯ ಹರಿಶ್ಚಂದ್ರ, ಪುರುರಾವ ಮೊದಲಾದವರನ್ನು ಕಾಡಿಸಿ ಪೀಡಿಸಿ ಸತ್ಯಭ್ರಷ್ಟರನ್ನಾಗಿ ಮಾಡಿರುವುದನ್ನು ನಾನು ಬಲ್ಲೆನು. ಆದರೆ ಶನಿದೇವ, ಆ ದಂಪತಿಗಳು ಅಂಥವರೆಂದು ಭಾವಿಸಬೇಡಿ. ನಾರಾಯಣ ನಾರಾಯಣ ಶನಿರಾಜನೆಂಬ ಹೆಸರು ಕೇಳಿದ ಮಾತ್ರಕ್ಕೆ ಶನಿರಾಜನೆಂಬ ಹೆಸರು ಕೇಳಿದ ಮಾತ್ರಕ್ಕೆ ಹರಿ ಅರರು ಪರು ಜವದಿ. ನಾರಾಯಣ ನಾರಾಯಣ ಕೂಳನ ಸತ್ಯಕ್ಕೆ ಬಂದವ ಶನಿದೇವ. ನಾರಾಯಣ ನಾರಾಯಣ ಕೂಳನ ಸತ್ಯಕ್ಕೆ ಬಂದವ ಎಣಿಸುವನು ನೋಡು ಎನ್ನಯ ಶಪಥ. ಶನಿದೇವ, ಸಾಕು ಬಾಯನ್ನು ಮುಚ್ಚಿ. ನನ್ನ ಪೌರುಷವು ಮುಂದೆ ನಿಮಗೆ ಗೊತ್ತಾಗುವುದು.
ನಾರಾಯಣ ನಾರಾಯಣ. ನಾನು ಈಗಲೇ ಆ ದಂಪತಿಗಳ ರಾಸಿಗೆ ಸೇರಲು ಪ್ರಯತ್ನಿಸುವೆನು. ಈಗ ಹೋಗಿ ಪುನಃ ಬರುವೆನು. ನಾರಾಯಣ ನಾರಾಯಣ. ನಾನು ಹಚ್ಚಿದ ಬೆಂಕಿಯು ಈಗ ಹುರಿಯಲಾರಂಭಿಸಿರುವುದು. ಇದಕ್ಕೆ ಸಮಯೋಚಿತವಾದ ಗಾಳಿಯನ್ನು ಬೀಸಿ ಮತ್ತಷ್ಟು ಹುರಿಯನ್ನೆಬ್ಬಿಸಿ ಶನಿದೇವರ ಮಹಿಮೆಯು ಲೋಕದಲ್ಲೇ ಹೆಚ್ಚುವಂತೆ ಮಾಡುವೆನು. ಅಲ್ಲದೆ ನಲ್ಲ ತಂಗಿಯ ಪತಿಭಕ್ತಿ ಹೆಚ್ಚೋ ಶನಿದೇವರ ಶಕ್ತಿ ಹೆಚ್ಚೋ ಮುಂದೆ ಗೊತ್ತಾಗುವುದು. ಅಲ್ಲದೆ ಯಾರ್ಯಾರ ಪಾಡು ಏನೇನಾಗುವುದು ಕಾದು ನೋಡುವೆನು. ನಾರಾಯಣ ನಾರಾಯಣ. ಚಲಿಸದು ನಿನ್ನ ಸಂಕಲ್ಪ ಒಂದಿಲ್ಲದೆ ಇಳೆಯೋಳ್ ಕರೆಯೋಳ್ ಪರಮಾತ್ಮ. ಚಲಿಸದು ನಿನ್ನ ಸಂಕಲ್ಪ ಒಂದಿಲ್ಲದೆ ಇಳೆಯೋಳ್ ದರೆಯೋಳ್ ಪರಮಾತ್ಮ. ಇಳೆಯೋಳ್ ದರೆಯೋಳ್ ನಿನ್ನ ಸಂಕಲ್ಪದೆ. ನಾರಾಯಣ ನಾರಾಯಣ. ಇಳೆಯೋಳ್ ದರೆಯೋಳ್ ನಿನ್ನ ಸಂಕಲ್ಪದಿ ಪ್ರಳಯ ಮಾಡುತ್ತೆನಿಸದ ಮಾತ್ರದಿ. ನಾರಾಯಣ ನಾರಾಯಣ. ಪ್ರಳಯ ಮಾಡುತ್ತೆನಿಸದ ಮಾತ್ರದಿ ಅದು ಇದು ಎನ್ನಾಲೇಕೆ ಬ್ರಹ್ಮ ಬರದಿಹನು. ನಾರಾಯಣ ನಾರಾಯಣ. ಅದು ಇದು ಎನ್ನಾಲೇಕೆ ಬ್ರಹ್ಮ ಬರದಿಹನು. ಅದ ನೀನರಿಯದೆ ಮುದವ ತಿಳಿಯದೆ. ನಾರಾಯಣ ನಾರಾಯಣ. ಅದ ನೀನರಿಯದೆ ಮುದವ ತಿಳಿಯದೆ ಭೂಮಿಯೊಳಗೆ ಬಲು ಪಾಮರರು. ನಾರಾಯಣ ನಾರಾಯಣ. ಭೂಮಿಯೊಳಗೆ ಬಲು ಪಾಮರರು. ಚಲಿಸದು ನಿನ್ನ ಸಂಕಲ್ಪ ಒಂದಿಲ್ಲದೆ ಇಳೆಯೋಳ್ ದರೆಯೋಳ್ ಪರಮಾತ್ಮ. ನಾರಾಯಣ ನಾರಾಯಣ. ದುರತ್ತಳಲ್ಪ ವಿಜಯಿಸಿ ಮನ ಮದವ ಮುರಿವೆ ನಿಚ್ಚಣ, ಮದವ ಮುರಿವೆ ನಿಚ್ಚಣ, ಮದವ ಮುರಿವೆ ನಿಚ್ಚಣ. ಅಖಂಡ ಸೌರ್ಯದಿ ಪ್ರಚಂಡತನದಲ್ಲಿ, ಅಖಂಡ ಸೌರ್ಯದಿ ಪ್ರಚಂಡತನದಲ್ಲಿ ಖಂಡಿಸೋದ ಸೌರ್ಯವನ್ನು ಎನ್ನ ಸೌರ್ಯ ತೋರುವೆ. ಖಂಡಿಸೋದ ಸೌರ್ಯವನ್ನು ಎನ್ನ ಸೌರ್ಯ ತೋರುವೆ. ದುರಾತ್ಮನಲ್ಲಿಪ ವಿಜಯ ಸಿಂಹನ ಮದವ ಮುರಿವೆ ನಿಚ್ಚಣ, ಮದವ ಮುರಿವೆ ನಿಚ್ಚಣ, ಮದವ ಮುರಿವೆ ನಿಚ್ಚಣ. ನೋರಾದರೂ ಹೇಳಿದಂತೆ ಈ ಸತ್ಯಸಂಧರನ್ನು ಕಾಣದೆ ಹೋದರೆ ಯಾರೂ ಸಹ ನನ್ನನ್ನು ರವಿಸುತ್ತನೆಂದು ಪೂಜಿಸುವುದಿಲ್ಲ. ಓಹೋ, ಈ ದಂಪತಿಗಳಾದರೂ 7 ಜನ ಮಕ್ಕಳನ್ನು ಪಡೆದುಕೊಂಡು ಸುಖವಾಗಿರುವರು. ಈಕೆಯನ್ನು ಪಿಡಿಯಲು ಯಾವ ಅಪರಾಧವೂ ಸಿಕ್ಕಲಿಲ್ಲವಲ್ಲ. ಇರಲಿ, ಅರಮನೆ ಮುಂಭೋಗದಲ್ಲಿರುವ ತೆಂಗಿನ ವೃಕ್ಷವನ್ನೇರಿ ಕಾಲವನ್ನು ನಿರೀಕ್ಷಿಸುವೆನು. ಬರದಿಪಾಗೆ ಅರಿಷದಿಂದ ತೋರ್ಪಗೆನ್ನ ಬಾಯವ, ಬರದಿಪಾಗೆ ಅರಿಷದಿಂದ ತೋರ್ಪಗೆನ್ನ ಬಾಯವ, ತೋರ್ಪಗೆನ್ನ ಬಾಯವ, ತೋರ್ಪಗೆನ್ನ ಬಾಯವ. ಕೂಳ ಪಡುವ ಪಾಡುಗಳನ್ನು ಚಂದದಿಂದ ನೋಡುವೆ, ಕೂಳ ಪಡುವ ಪಾಡುಗಳನ್ನು ಚಂದದಿಂದ ನೋಡುವೆ. ಬರದಿಪಾಗೆ ಅರಿಷದಿಂದ ತೋರ್ಪಗೆನ್ನ ಮಾಯವ, ತೋರ್ಪಗೆನ್ನ ಮಾಯವ, ತೋರ್ಪಗೆನ್ನ ಮಾಯವ. ಈಗ ವಿಜಯ ಸಿಂಹನು ಸತೆ ಪುತ್ರಹರಣಗೊಂಡು ಗಾಢವಾಗಿ ನಿದ್ರಿಸುತ್ತಿರುವನು. ನಾನು ಈ ದಂಪತಿಗಳ ಸ್ವಪ್ನದಲ್ಲಿ ಘೋರ ರೂಪಿನಿಂದ ಕಾಣಿಸಿಕೊಂಡು ತದನಂತರ ಸೌರ ಹೃದಯನ ಸೇರಿಸುವುದನು ಘೋರ ಕಾಲನ ಕಿರುಗಲೇ. ಸೌರ ಹೃದಯನ ಸೇರಿಸುವನು ಘೋರ ಕಾಲನ ಕಿರುಗಲೇ. ಸತಿಶಿರೋಮಣಿ ನನ್ನ ತಂಗಿಯ, ಸತಿಶಿರೋಮಣಿ ನನ್ನ ತಂಗಿಯ ಸತ್ಯ ಕೆಡಿಸುವ ನೀಗಲೇ. ಸಾರ ಹೃದಯನ ಸೇರಿಸುವೆನು ಘೋರ ಕಾಲನ ಕಿರುಗಲೇ.
ತಂಗ ಪ್ರಿಯೆ ಪ್ರಾಣೇಶ್ವರಿ ತಂಗ ತಂಗ. ಇದೇಕೆ ಸ್ವಾಮಿ ನಿಶರಾತ್ರಿ ಎಚ್ಚರಗೊಂಡು ಈ ರೀತಿ ಸಂಕಟ ಪಡುತ್ತಿರುವಲ್ಲ ಕಾರಣವೇನು ಸ್ವಾಮಿ? ಪ್ರಾಣೇಶ್ವರಿ ನಾನೇನೆಂಬುದಾಗಿ ಆಡಲಿ. ಮಲಗಿರಯ್ಯನಾಗೀಗ ಕಳವಾಳ ಪಡುವಂತೆ. ಪ್ರಾಣೇಶ್ವರಿ ಪ್ರಾಣೇಶ್ವರ ಮಲಗಿರಯ್ಯನಾಗೀಗ ಕಳವಾಳ ಪಡುವಂತೆ ಲಲನೆಗಿಂದೋಷ ಪ್ರವಾದುದು ಕಾಂತೆ. ಲಲನೆಗಿಂದೋಷ ಪ್ರವಾದುದು ಕಾಂತೆ ಮಲಗಿರೆ ಜನಗೀಗ ಕಳವಾಳ ಪಡುವಂತೆ ಮಲಗಿರೆ ಪ್ರಾಣೇಶ್ವರಿ ಪ್ರಾಣೇಶ್ವರ ಅತಿ ಕಷ್ಟವ ಸಾರಿ ಗೋರಾರಣ್ಯವ ಸೇರಿ. ಪ್ರಾಣೇಶ್ವರಿ ಪ್ರಾಣೇಶ್ವರ ಅತಿ ಕಷ್ಟವ ಸಾರಿ ಗೋರಾರಣ್ಯವ ಸೇರಿ ಸತಿಪುತ್ರರನ್ನು ತೊರೆದು ನಾನ ಪಾಪೆಯಾದೆ. ಪ್ರಾಣೇಶ್ವರಿ ಪ್ರಾಣೇಶ್ವರ ಸತಿಪುತ್ರರನ್ನು ತೊರೆದು ನಾನ ಪಾಪೆಯಾದೆ ಮಲಗಿರೆ ಎಡಗೀಗ ಕಳವಾಳ ಪಡುವಂತೆ ಮಲಗಿರೆ ಎಡಗೀಗ. ಪ್ರಾಣೇಶ್ವರಿ ಪ್ರಾಣೇಶ್ವರ ನನಗೊಂದು ದುಶ್ಯಪ್ರವಾಯಿತು. ದುಶ್ಯಪ್ರದಲ್ಲಿ ರಾಜ್ಯ ಕೋಶಾದಿಗಳನ್ನು ಕಳೆದುಕೊಂಡು ನಿಮ್ಮ ನಗಲಿ ನಾನು ಓರ್ವನೇ ಕಾಡಿನಲ್ಲಿ ಅಲಿಯುವಂತೆ ಭಾಷವಾಯಿತು ದೇವಿ. ಸ್ವಾಮಿ ಸ್ವಪ್ನದಲ್ಲಿ ಕಂಡಿದ್ದಕ್ಕೆ ಇಷ್ಟೊಂದು ಭ್ರಾಂತಿ, ಚಿಂತೆಯನ್ನು ಬಿಡಿ. ಪ್ರಾಣೇಶ್ವರಿ ನನಗೇತಕ್ಕೋ ಭಯವಾಗುತ್ತಿರುವುದು, ಎಡಗಣ್ಣು ನಡುಗುತ್ತಿರುವುದು, ಎಡಭುಜವು ಹೊದರುತ್ತಿರುವುದು. ಮುಂದೆ ಏನು ಕೇಡು ಉಂಟಾಗುವುದೋ ಕಾಣಿರಲ್ಲ ದೇವಿ. ನಡೀರಿ, ನಾವೆಲ್ಲರೂ ಸೇರಿ ಆ ಶನಿದೇವರನ್ನು ಆರೋಹಿಸೋಣ. ಮುಂದಿನಲ್ಲೆಲ್ಲವೂ ಆ ಪರಮಾತ್ಮನ ಸಂಕಲ್ಪದಿಂದಂತಾಗಲಿ. ಹೋಗುವ ಅರಮನೆಗೆ ಹೋಗಿ ಪೂಜಾ ಸಾಮಗ್ರಿಗಳನ್ನು ತೆಗೆದುಕೊಂಡು ಬನ್ನಿ. ಹಾಗೆ ಆಗಲಿ ಪ್ರಾಣೇಶ್ವರ, ಈಗಲೇ ತರುವೆನು. ಅನುದಿನ ಪೂಜೆ ಶನಿದೇವನ ಜನ ಪಾಲಿವನ ಶನಿದೇವನ ಅನುದಿನ ಪೂಜೆ ಪಂಚಮ ಶನಿ ನಿನ್ನ ಪಂಚಪದವ ಪೂಜೆ ಪಂಚಮ ಶನಿ ನಿನ್ನ ಪಂಚಪದವ ಪೂಜೆ ಅನುದಿನದಲ್ಲಿ ಕಾಯೋ ಛಾಯ ತನಯನೆ ಕರುಣದಿಂದಲಿ ಕಾಯೋ ಛಾಯ ತನಯನೆ ಅನುದಿನ ಪೂಜೆ ಸೋಮೈ ಶನಿದೇವನ ಜನ ಪಾಲಿವನ ಶನಿದೇವನ ಅನುದಿನ ಪೂಜೆ ಸೋಮೈ. ಪರಮಾತ್ಮ ಪಡದಿ ಮಕ್ಕಳ ನೀನು ಅಡೆದ ಶಿಶುಗಳಂತ ಪಡದಿ ಮಕ್ಕಳ ನೀನು ಅಡೆದ ಶಿಶುಗಳಂತೆ ಕರುಣದಿಂದಲಿ ಕಾಯೋ ಕಾಕವಾಹನ ಕರುಣದಿಂದಲಿ ಕಾಯೋ ಕಾಕವಾಹನಲೆ ಅನುದಿನ ಪೂಜೆ ಸೋಮೈ ಶನಿದೇವನ ಜನ ಪಾಲಿವನ ಶನಿದೇವನ ಅನುದಿನ ಪೂಜೆ ಹೇ ದಿನಮಣಿತರಿಯರಾದ ಶನಿ ಮಹಾದೇವನೇ,
ನಿನ್ನ ಗಣಗೋಪ ದೃಷ್ಟಿಯನ್ನು ಪಾವನರಾದ ನಾವುಗಳು ತಡೆಯಬಲ್ಲವೇ ಪರಮಾತ್ಮ? ಶಾಂತರಾಗಬೇಕೆಂದು ಕರ ಮುಗಿದು ಸಿರಬಾಗಿ ಬೇಡಿಕೊಳ್ಳುವನು ತಂದೆ. ಶಾಂತರಾಗು, ಶಾಂತರಾಗು. ಮೊತ್ತವಾಯ್ತು, ಸಮಯ ಸಿಕ್ಕಿತು, ನವ ಎಲ್ಲ ಬಂದ ಒದಿಪೋ ಬೆನ್ನಪವು ಸಿಕ್ಕಿತು. ಸುಮಿ ಮೊದ್ದವಾಯ್ತು, ಸಮಯ ಸಿಕ್ಕಿತು, ನವ ಎಲ್ಲ ಬಂದ ಒದಿಪೋ ಬೆನ್ನಪವು ಸಿಕ್ಕಿತು. ಚಲಂಬ ಬಲಂ ಸದಾ ಸುಖಪ್ರದ ಬಳಿರ ಜಯ ಬಳಿರ ಬಾಪುರೆ. ಚಲಂಬ ಬಲಂ ಸದಾ ಸುಖಪ್ರದ ಬಳಿರ ಜಯ ಬಳಿರ ಬಾಪುರೆ. ಸುಮಿ ಮೊದ್ದವಾಯ್ತು, ಸಮಯ ಸಿಕ್ಕಿತು, ನವ ವೇಳ ಬೋತ ಜವದಿ ಬೋಪೆನಪವು ಸಿಕ್ಕಿತು, ನವ ವೇಳ ಬೋತ ಜವದಿ ಬೋಪೆನಪವು ಸಿಕ್ಕಿತು. ಏನು 7 ವರ್ಷಗಳಿಂದ ಕಾದಿದ್ದಕ್ಕೂ ಸಾರ್ಥಕವಾಯಿತು. ನಲ್ಲ ತಂಗಿ ಆದರೂ ನಿಶಾ ರಾತ್ರಿ ಸಮಯದಲ್ಲಿ ಬಹಿರ್ದೆಸೆಗೆ ಬಂದು ಪಾದಗಳನ್ನು ತೊಳೆದಾಗ ಎಡಪಾದದ ಹಿಂಬಡಿಯಲ್ಲಿ ಸೂಜಿ ಮನೆಯಷ್ಟು ಜಾಗವು ನೆನೆಯದೇ ಇರುವುದು ರಿಂದ ಅದೇ ಅಪರಾಧವೆಂದು ಭಾವಿಸಿ ಆಕೆಗೆ ರಾಶಿಗೆ ಸೇರಲು ತಕ್ಕ ಸಮಯವಾಯಿತು. ಇರಲಿ, ನಲ್ಲ ತಂಗ ಕೆಟ್ಟೆಯ, ಅನ್ಯಾಯವಾಗಿ ಕೆಟ್ಟೆಯ. ಈ ದಿನವೇ ನಿನ್ನ ದ್ವಾದಶ ಸ್ಥಾನಕ್ಕೆ ಬಂದು ನಿನಗೆ ಕೊಡಬಾರದ ಕಷ್ಟವನ್ನು ಕೊಟ್ಟು ಕೇಳುವೆನು. ಓಹೋ, ನನ್ನ ಭಕ್ತನಾದ ವಂಗರಾಜನಿಗೆ ಹೋಗಿ ಉಪಾಯದಿಂದ ಕಾರ್ಯವನ್ನು ಸಾಧಿಸಿಕೊಳ್ಳುವೆನು. ಚಲವ ಬಿಡದ ನಾವು ಜಗತ್ತಿನ ಚಲವ ಬಿಡದ ನಾವು ಜಗದಿ ಬೆರೆದನು. ವರ್ಷ ವೇಳ ಕಳೆಯುವವರೆಗೂ ಬಿಡದ ಕಾಡುವೆ, ನಾವು ಬಿಡದ ಕಾಡುವೆ. ವರ್ಷ ವೇಳ ಕಳೆಯುವವರೆಗೂ ಬಿಡದ ಕಾಡುವೆ, ನಾವು ಬಿಡದ ಕಾಡುವೆ. ವಂಗರಾಜನ ಬುದ್ಧಿ ಕೆರಳಿಸಿ, ವಂಗರಾಜನ ಬುದ್ಧಿ ಕೆರಳಿಸಿ ಅವನ ಪುರವ ಆಳು ಮಾಡುವಂತೆ ಮಾಡುವೆ, ನಾವು ಒಂತೆ ಮಾಡುವೆ. ಅವನ ಪುರವ ಆಳು ಮಾಡುವಂತೆ ಮಾಡುವೆ, ನಾವು ಒಂತೆ ಮಾಡುವೆ. ಚಲವ ಬಿಡದ ನಾವು ಜಗದಿ ಮೆರೆವನು. ಆಹ ಸಚಿವವರ ಸಕಲ ರಾಜ್ಯ ಮಂತ್ರಿ ಮಹಾಪ್ರಭು. ಸಚಿವವರ ಸಕಲ ರಾಜ್ಯ ವಿಜಯ ಬಾಸುರ ಸಚಿವವರ ಸಕಲ ರಾಜ್ಯ ಧರ್ಮದಲೇ ಶವ ತಿಳಿಯದ ನಿರ್ಮಲ ಮತಿವಂತರಾಗಿ ಮಂತ್ರಿ ಮಹಾಪ್ರಭು. ಧರ್ಮದಲೇ ಶವ ತಿಳಿಯದ ನಿರ್ಮಲ ಮತಿವಂತರಾಗಿ ಬೆನಿಪ ವಿಪ್ರರೆಲ್ಲ ಬೆನಿಪ ವಿಪ್ರರೆಲ್ಲ ಸಚಿವವರ ಸಕಲ ರಾಜ್ಯ ನೀಲಾವರ್ಣನ ಜಯದಳು ವೈಶ್ಯರೆಲ್ಲರೂ ವಾಣಿಯ ಪೂಜಿಸಿ ಮಂತ್ರಿ ಮಹಾಪ್ರಭು. ನೀಲಾವರ್ಣನ ಜಯದಳು ವೈಶ್ಯರೆಲ್ಲರೂ ವಾಣಿಯ ಪೂಜಿಸಿ ಬೆನಿಪ ವಿಪ್ರರೆಲ್ಲ ಬೆನಿಪ ವಿಪ್ರರೆಲ್ಲ ಸಚಿವವರ ಸಕಲ ರಾಜ್ಯ ಮಂತ್ರಿ ಮಹಾಪ್ರಭು. ನಮ್ಮ ರಾಜ್ಯದಲ್ಲಿ ಕಾಲ ಕಾಲಕ್ಕೆ ಸರಿಯಾಗಿ ಮಳೆ ಬೆಳೆಗಳಾಗಿ ಪ್ರಜೆಗಳೆಲ್ಲರೂ ಶ್ರೀಹರಿಯ ಧ್ಯಾನದಲ್ಲಿ ಸದಾ ನಿರತರಾಗಿರುವರೆ ಅದನ್ನು ತಿಳಿಸು. ಮಹಾಪ್ರಭು ವಿಜ್ಞಾಪಿಸುವೆನು.
ರಾಜ ಲಾಲಿಸೈ ಮಜದಿಂದು ಬೇಳ್ವೆ ರಾಜ ಲಾಲಿಸೈ ಮಹಾಪ್ರಭು ಬಂದ್ರೆ ರಾಜ ಲಾಲಿಸೈ ಮಜದಿಂದು ಬೇಳ್ವೆ ರಾಜ ಲಾಲಿಸೈ ಮಹಾಪ್ರಭು ಬಂದ್ರೆ ನಿರುತ ದೈವದಾನ ನರರು ಮಾಡುತ್ತೀಯರು ನಿರುತ ದೈವ ಧ್ಯಾನ ನರರು ಮಾಡುತ್ತೀಯರು ಪರಮ ಸಂಭ್ರಮಾದಿ ಮಹಾಪ್ರಭು ಬಂದ್ರೆ ಪರಮ ಸಂಭ್ರಮಾದಿ ಇರುವರೈ ಪ್ರಜೆಗಳು ರಾಜ ಲಾಲಿಸೈ ಮಜದಿಂತು ಪೇಳ್ವೆ ರಾಜ ಲಾಲಿಸೈ ಮಹಾಪ್ರಭು ಬಂದ್ರೆ ಮಳೆಗಳಿಂದ ಪ್ರಜೆಗಳು ಬೆಳೆಯನ್ನು ಕೈಗೊಂಡು ಮಳೆಗಳಿಂದ ಪ್ರಜೆಗಳು ಬೆಳೆಯನ್ನು ಕೈಗೊಂಡು ಇಳೆಯ ಜನಗಳೆಲ್ಲ ಕಳೆದಿಂದಿರುವರು ರಾಜ ಲಾಲಿಸೈ ಮಜದಿಂತು ಪೇಳ್ವೆ ರಾಜ ಲಾಲಿಸೈ ಮಹಾಪ್ರಭು ಬಂದ್ರೆ ನಮ್ಮ ರಾಜ್ಯದಲ್ಲಿ ಕಾಲ ಕಾಲಕ್ಕೆ ಮಳೆ ಬೆಳೆಗಳಾಗಿ ಪ್ರಜೆಗಳೆಲ್ಲರೂ ಸುಖ ಸಂತೋಷದಿಂದ ಶ್ರೀಹರಿಯ ಧ್ಯಾನದಲ್ಲಿ ನಿರತರಾಗಿರೋರು ಈ ವಿಚಾರದಲ್ಲಿ ಮತ್ತೇನಪ್ಪಣೆ ಬೇಷ್ ಬಹಳ ಸಂತೋಷ ನಿನ್ನ ಪೀಠವನ್ನು ಮಂಡಿಸು ಅಪ್ಪಣೆ ಮಹಾಪ್ರಭು ಪ್ರಭು ಪೇಳು ಸೈನ್ಯನಾಥ ವಿವರವ ಪೇಳು ಸೈನ್ಯನಾಥ ಪೇಳು ಸೈನ್ಯನಾಥ ವಿವರವ ಪೇಳು ಸೈನ್ಯನಾಥ ಸೈನ್ಯಾಧೀಕ್ಷಣೆ ಮಹಾಪ್ರಭು ವೀರ ಧೀರರು ಸುಖದಿಂದಿಯರೆ ಗೌರವ ಲಳಿಸಿ ಬಾಳು ತಲೆಯರೆ ಧೈರ್ಯ ಶೌರ್ಯದಿ ಮೆರೆಯುತ್ತಲಿಯರೆ ಗೌರವ ಲಳಿಸಿ ಬಾಳು ತಲಿಯರೆ ಪೇಳು ಸೈನ್ಯನಾಥ ವಿವರವ ಪೇಳು ಸೈನ್ಯನಾಥ ಸೈನ್ಯಾಧೀಕ್ಷಣೆ ಮಹಾಪ್ರಭು ಧೈರ್ಯ ಶೌರ್ಯದಿ ಮೆರೆಯುತ್ತಲಿಯರೆ ಗೌರವ ಲಳಿಸಿ ಬಾಳು ತಲಿಯರೆ ಪೇಳು ಸೈನ್ಯನಾಥ ವಿವರವ ಪೇಳು ಸೈನ್ಯನಾಥ ಸತ್ಯ ಧರ್ಮದಿಂಬೋಳು ತಲಿಯರೆ ವೀರ ಧೀರರು ಸುಖದಿಂದಿಹರೆ ಸೈನ್ಯಾಧೀಕ್ಷಣೆ ಮಹಾಪ್ರಭು ಸತ್ಯ ಧರ್ಮದಿಂಬೋಳು ತಲಿಯರೆ ವೀರ ಧೀರರು ಸುಖದಿಂದಿಹರೆ ಪೇಳು ಸೈನ್ಯನಾಥ ವಿವರವ ಪೇಳು ಸೈನ್ಯನಾಥ ಸೈನ್ಯಾಧೀಕ್ಷಣೆ ಮಹಾಪ್ರಭು ನಮ್ಮ ಸೈನ್ಯವನ್ನು ಯಾವ ರೀತಿಯಲ್ಲಿಟ್ಟಿವೆ ಅಲ್ಲದೆ ಶತ್ರು ರಾಜರು ಸಕಾಲಕ್ಕೆ ಸರಿಯಾಗಿ ಕಪ್ಪ ಕಾಣಿಕೆಗಳನ್ನು ತಂದೊಪ್ಪಿಸುತ್ತಿರುವರೋ ಇಲ್ಲವೋ ಅದನ್ನು ತಿಳಿಸು ವಿಜ್ಞಾಪಿಸೋಣ ಮಹಾಪ್ರಭು ಪಡ ಪಡ ಕೈ ದೊಡ್ಡ ವೈರ್ಯ ಪಡ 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 ಕೈ ದೊಡ್ಡ ವೈರ್ಯ ಪಡ ಪಡ ಶತ್ರು ರಾಜರ ಗಂಟೆನೆಲ್ಲವೇ ಶತ್ರು ರಾಜರ ಗಂಟೆನೆಲ್ಲವೇ ತಂತ್ರವನ್ನು ಜಯವನ್ನು ತರುವೆ
ನಮ್ಮ ಸೈನ್ಯವು ಶತ್ರುಗಳ ರುಂಡ ಮುಂಡಗಳನ್ನು ಚೆಂಡಾಡಿ ತಮ್ಮ ಕಪ್ಪ ಕಾಣಿಕೆಯನ್ನು ತಂದೊಪ್ಪಿಸರು. ಮತ್ತೇನಪ್ಪಣೆ? ಬೇಷ್, ಬಹಳ ಸಂತೋಷ. ನಿನ್ನ ಪೀಠವನ್ನು ಮಂಡಿಸು. ಅಪ್ಪಣೆ ಮಹಾಪ್ರಭು. ಯಾರಲ್ಲೇ ನರ್ತಕಿಯನ್ನು ಬರಮಾಡು. ಹಲೋ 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 ಬಾಲಿನರ ಸಮಯವಿದೆ, ಬಾಲಿನರ ಸಮಯವಿದೆ, ಇದುವೇ ಗಂಧರ್ವ ಗಾನಸುದೆ, ಇದುವೇ ಗಂಧರ್ವ ಗಾನಸುದೆ, ಬಾಲಿನರ ಸಮಯವಿದೆ. ಸ್ವರ ಸಂಗೀತವಾಡಿ ಸಪ್ತ ಸ್ವರ ಸಂಯೋಜನೆ ಮಾಡಿ, ಸ್ವರ ಸಂಗೀತವನಾಡಿ ಸಪ್ತ ಸ್ವರ ಸಂಯೋಜನೆ ಮಾಡಿ, ಶ್ರುತಿರಾಗ ತಾಳ ಲಯವೆಲ್ಲ ಕೂಡಿ ಮಂತ್ರಿ ಸೇನಾಧ್ಯಕ್ಷರ ಶ್ರುತಿರಾಗ ತಾಳ ಲಯವೆಲ್ಲ ಕೂಡಿ ನಾದದೆ ಮೈಮನ ತಣಿಸುವ, ನಾದದೆ ಮೋದದೆ ಮೈಮನ ತಣಿಸುವ, ನಾದದೆ ಮೋದದೆ ಮೈಮನ ತಣಿಸುವ, ನಾದದೆ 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 ಮೋದದೆ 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 ಮೋದ ಮೈಮನ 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 ತಣಿಸುವ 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 ತಣಿಸುವ. ನಾದದಿ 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 ಮೋದದಿ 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 ಮೈಮನ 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 ಮೈಮ ತಣಿಸುವ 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 ತಣಿಸುವ, ನಾದದಿ ಮೋದದಿ ಮೈಮನ ತಣಿಸುವ, ನಾದದಿ ಮೋದದಿ ಮೈಮನ ತಣಿಸುವ. ಶೃಂಗಾರ ರಸದ ವಿನಯ ಮಂದಾರ, ಶೃಂಗಾರ ರಸದ ವಿನಯ ಮಂದಿರ, ಇಹವ ಮರೆತು ಬೆರೆತು, ಇಹವ ಮರೆತು ಬೆರೆತು, ವಿಲಾಸದಲ್ಲಿ ವಿನೋದದಲ್ಲಿ ವಿರಾಜಿಸುವ, ವಿಲಾಸದಲ್ಲಿ ವಿನೋದದಲ್ಲಿ ವಿರಾಜಿಸುವ, ಬಾಳಿನ ಸಮಯವಿದೆ, ಗಂಧರ್ವ ಗಾನಸುದೆ, ಬಾಳಿನ ಸಮಯವಿದೆ. ತಾಕ ಜೋಡು ತಾಕ ಜೋಡು ತಾಕ ಜಿಮ್ಮಿ ತಾಕ ಜೋಡು ತಾಕ ಜಿಮ್ಮಿ ತಾಕ ಜೋಡು ತಾಕ ಜಿಮ್ಮಿ ದಿಮ್ಮಿ ತಾಕ ಜಣ್ಣು ತಾಕ ದಿಮ್ಮಿ ತಾಕ ಜಣ್ಣು ತಾಕ ದಿಮ್ಮಿ ತಾಕ ಜಣ್ಣು ತಾಮ್ ತಾಮ್ ತಾ ದಿಮ್ಮಿ ತಾಕ ಜಣ್ಣು ತಾಕ ದಿಮ್ಮಿ ತಾಕ ದಿಮ್ಮಿ ತಾಕ ಜಣ್ಣು ತಾಮ್ ತಾಮ್ ತಾ ಜಣ್ಣು ತಾಕ ಜಣ್ಣು ತಾಕ ಜಣ್ಣು ತಾಕ ದಿಮ್ಮಿ ತಾಕ ಜಣ್ಣು ತಾಕ ದಿಮ್ಮಿ ತಾಕ ಜಣ್ಣು ತಾಕ ದಿಮ್ಮಿ ತಾಕ ಜಣ್ಣು ತಾಮ್ ತಾಮ್ ತಾ ಜಣ್ಣು ಜಣ್ಣು ತಾಮ್ ತಾಮ್ ತಾ ತದಿನ್ ತದಿಗಿನ ತದಿನ್ ತದಿಗಿನ ತದಿನ್ ತದಿಗಿನ ತದಿನ್ ತದಿಗಿನ
ತಾದಿಗಣತ್ತು ತಾದಿಗಣತ್ತು ತಾಜ್ಜೋ ತಗಜೋ ತಾದಿಗಣತ್ತು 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 ತಾದಿಂಗಣತ್ತು ತಾದಿ ಜಣ್ಣು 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 ಬಾಳಿನ ಸಮಯ ಸಮಯವೇದ ಸಮಯ ಸಮಯವಿದೆ ವಿದುವೆ ಗಂಧರ್ವ ವಿದುವೆ ಗಂಧರ್ವ ಪಾಲಿನರ ಸಮಯ ಸಮಯವಿದೆ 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 ಏನಪ್ಪಡೆ ಈ ನರ್ತಕರಿಗೆ ಬಹುಮಾನವನ್ನು ಕೊಟ್ಟು ಬೆಳಗ್ಗೆ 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 ಮಂತ್ರಿ ಸೇನಾಧೀಕ್ಷರೇ, ಧನ್ಯಾನಾದೆನ ಮಂತ್ರಿ ಸೈನ್ಯ ದೀಪಾರ ಧನ್ಯಾನಾದೆನ ಮಂತ್ರಿ ಸೈನ್ಯ ದೀಪ ಧನ್ಯಾನಾದೆನ ಮಂತ್ರಿ ಸೇನಾಧೀಕ್ಷರೇ, ನಿಮ್ಮಯ ಬಲಾದಿ ಪರಮ ಸೌಖ್ಯವನ್ನು ನಿಮ್ಮಯ ಬಲಾದಿ ಯಮರಾಜ್ಯವೀಗ ಮಂತ್ರಿ ಸೇನಾಧೀಕ್ಷರೇ, ನಿಮ್ಮಯ ಬಲಾದಿ ಯಮರಾಜ್ಯವೀಗ ನೆಮ್ಮದಿಯಿಂದಲಿ ನೆಮ್ಮದಿಯಿಂದಲಿ ಸಮ್ಮತವಾದಿ ಬೋದು ಧನ್ಯಾನಾದೆನ ಮಂತ್ರಿ ಸೈನ್ಯ ದೀಪಾರ ಧನ್ಯಾನಾದೆನ ಮಂತ್ರಿ ಸೈನ್ಯ ದೀಪ ಧನ್ಯಾನಾದೆನ ಮಂತ್ರಿ ಸೇನಾಧೀಕ್ಷರೇ, ರಾಜನು ನಾನಾಗಿ ಪರಮ ಸೌಖ್ಯವನ್ನು ಮಂತ್ರಿ ಸೇನಾಧೀಕ್ಷರೇ, ರಾಜನು ನಾನಾಗಿ ಪರಮ ಸೌಖ್ಯವನ್ನು ಪಡೆದೆನು ನಾನೀಗ ನಿಮ್ಮಯ ಬಲಾದಿಂದ ಧನ್ಯಾನಾದೆನ ಮಂತ್ರಿ ಸೈನ್ಯ ದೀಪಾರ ಧನ್ಯಾನಾದೆನ ಮಂತ್ರಿ ಸೈನ್ಯ ದೀಪ ಧನ್ಯಾನಾದೆನ ಬೇಷ್, ಬಹಳ ಸಂತೋಷ. ಚತುರನಾದ ಮಂತ್ರಿಯು ಶೂರಾದಿಶೂರನಾದ ಸೈನ್ಯಾಧೀಕ್ಷನು ನನ್ನ ರಾಜ್ಯದಲ್ಲಿರುವಾಗ ನನಗೂ ನನ್ನ ರಾಜ್ಯಕ್ಕೂ ಕುಂದು ಕೊರತೆ ಎಂದ್ರೇನು? ನಿಮ್ಮ ಪೀಠಗಳನ್ನು ಮಡಿಸಿ ಪ್ರಭು. ಮಹಾರಾಜರಿಗೆ ಜಯವಾಲಿ. ಚಾರನೆ ಸಮಾಚಾರವೇನು? ಮಹಾಪ್ರಭು, ದ್ವಾರದಲ್ಲಿ ಶನಿದೇವರು ಬಂದು ಕಾಯುತ್ತಿರುವರು. ಏನು? ಶನಿದೇವರು ಬಂದು ದ್ವಾರದಲ್ಲಿ ಕಾಯುತ್ತಿರುವರು? ಹೌದು ಪ್ರಭು. ನೀನು ನಡೆ, ನಾನೇ ಹೋಗಿ ಅವರನ್ನು ಗೌರವದಿಂದ ಬರಮಾಡಿಕೊಳ್ಳುವೆನು. ಹುಕುಂಬುದೇ. ಮಂತ್ರಿ, ಮಹಾಪ್ರಭು, ಮಹಾದೇವನ ಪೂಜೆಗೆ ಪೂಜಾ ಸಾಮಗ್ರಿಗಳನ್ನು ಸಿದ್ಧಪಡಿಸು. ಅಪ್ಪಣೆ ಮಹಾಪ್ರಭು. ಮಹಾದೇವ, ಲಂತ ವಂದನೆಗಳು. ಅಯ್ಯ ಉಂಗರಾಜ, ನಿನಗೆ ಮಂಗಳವಾಗಲಿ. ದಯ ಮಾಡೋ ಸ್ವಾಮಿ, ದಯ ಮಾಡೋ ದೇವ. ಮಾಡ್ಬೇಡ, ಈ ಕಡೆ ಬಾ. ದಯ ಮಾಡೋ ಸ್ವಾಮಿ, ದಯ ಮಾಡೋ ದೇವ, ದಯ ಮಾಡೋ ನಿಮ್ಮ ಭಕ್ತನು ನಾನೆಂದು. ಮಹಾದೇವ. ಅಯ್ಯ ಉಂಗರಾಜ,
ಹಲವು ಕಾಲಗಳಿಂದ ಅಂಬಲವೇ ನಗೆ ಹಲವು ಕಾಲಗಳಿಂದ ಅಂಬಲವೇ ನಗೆ ಹಲವು ಕಾಲಗಳಿಂದ ಅಂಬಲವೇ ನಗೆ ಮಹಾದೇವ ಅಯ್ಯ ಅಂಗರಾಜ ಹಲವು ಕಾಲಗಳಿಂದ ಅಂಬಲವೆಲ್ಲಗೆ ಒಲಿದು ಪಾಲಿಸಬೇಕು ಕಾಕವಹಲನೆ ಒಲಿದು ಪಾಲಿಸಬೇಕು ಕಾಕವಹಲನೆ ದಯ ಮಾಡೋ ಸ್ವಾಮಿ ದಯ ಮಾಡೋ ದೇವ ದಯ ಮಾಡೋ ನಿಮ್ಮ ಭಕ್ತನು ನಾನೆಂದು ದಯ ಮಾಡೋ ನಿಮ್ಮ ಭಕ್ತನು ನಾನೆಂದು ದಯ ಮಾಡೋ ಸ್ವಾಮಿ ದಯ ಮಾಡೋ ದೇವ ಮಹಾದೇವ ಅಯ್ಯ ಅಂಗರಾಜ ಈ ಅಪರ ಗತಿ ನೀನೇ ಸೂರ್ಯ ತನಯನೇ ಈ ಅಪರ ಗತಿ ನೀನೇ ಸೂರ್ಯ ತನಯನೇ ಈ ಅಪರ ಗತಿ ನೀನೇ ಸೂರ್ಯ ತನಯನೇ ಒಲಿದು ಪಾಲಿಸಬೇಕು ಛಾಯ ತನಯ ಒಲಿದು ಪಾಲಿಸಬೇಕು ಛಾಯ ತನೆಯ ದಯ ಮಾಡೋ ಸ್ವಾಮಿ ದಯ ಮಾಡೋ ದೇವ ದಯ ಮಾಡೋ ನಿಮ್ಮ ಭಕ್ತನು ನಾನೆಂದು ದಯ ಮಾಡೋ ನಿಮ್ಮ ಭಕ್ತನು ನಾನೆಂದು ದಯ ಮಾಡೋ ಸ್ವಾಮಿ ದಯ ಮಾಡೋ ದೇವಾ ಮಹಾದೇವ ದಯಮಾಡಿ ಈ ಪೀಠದ ಮೇಲೆ ಕುಳಿತುಕೊಳ್ಳಬೇಕೆಂದು ಬೇಡಿಕೊಳ್ಳುವೆನು. ನಮೋ ನಮೋ ಶನಿ ರಾಜ ನಮೋ ನಮೋ ಶನಿ ರಾಜ ನಮೋ ನಮೋ ಶನಿ ರಾಜ ನಮೋ ನಮೋ ಶನಿ ರಾಜ ಓ ನಮೋ ನಮೋ ಶನಿ ರಾಜ ಹಲೋ ಹಲೋ ನಮೋ ನಮೋ ಶನಿ ರಾಜ ಓ ನಮೋ ನಮೋ ಶನಿ ರಾಜ ಕಾಕವಾಹನ ನಮೋ ನಮೋ ಛಾಯ ಪುತ್ರನ ನಮೋ ನಮೋ ಕಾಕವಾಹನ ನಮೋ ನಮೋ ಛಾಯ ಪುತ್ರನ ನಮೋ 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 ಶನಿ ರಾಜ ಓ ನಮೋ ನಮೋ ಶನಿ ರಾಜ
परमात्मा श्री शनिदेवा कह पड़ले नीनुलुवेया परमात्मा श्री शनिदेवा कह पड़ले देवा देवा शनिदेवा मनसार पाडुवे मधुर पिलासे मनसार पाडुवे मधुर पिलासे मन देनु माये महानिरासे मनदेनु मोये महानिरासे मननंदिरुवे मनगड स्वामी मननंदिरुवे मनगड स्वामी मनगोड स्वामी हे परमात्मा श्री शनिदेवा कह पड़लेंदो नीनुलुवेया देवा देवा शनिदेवा कीर्ति वेदने कीर्ति वेदने कीर्ति शोभने शोकानुरागवे आराधने ಶೋಕಾನುರಾಘವೇ ಆರಾಧನೆ ಇನ್ನೇನು ಕಾಣಿಕೆ ತಂದಿಲ್ಲ ನಾನು ಇನ್ನೇನು ಕಾಣಿಕೆ ತಂದಿಲ್ಲ ನಾನು ಕಣ್ಣೀರ ಪನ್ನೀರ ಅಭಿಷೇಕ ಸ್ವಾಮಿ ಕಣ್ಣೀರ ಪನ್ನೀರ ಅಭಿಷೇಕ ಸ್ವಾಮಿ ಹೇ ಪರಮಾತ್ಮ ಶ್ರೀ ಶನಿದೇವಾ ಕಹ ಪಡಲೆಂದು ನೀನುಲಿವೆಯ ದೇವಾ ದೇವಾ ಮಹಾದೇವ, ತಾವು ದಯಮಾಡಿಸಿದ ಕಾರಣವನ್ನು ತಿಳಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುವೆನು. ಅಯ್ಯ ವಂಗರಾಜ, ನಿನ್ನಿಂದ ನನಗೊಂದು ಮಹತ್ ಕಾರ್ಯವಾಗಬೇಕು. ಆ ಕಾರ್ಯವನ್ನು ನಡೆಸಿಕೊಡಬಲ್ಲೆಯಾ? ಮಹಾದೇವ, ಅದು ನನ್ನಿಂದ ಸಾಧ್ಯವಾದರೆ ಖಂಡಿತವಾಗಿಯೂ ನಡೆಸಿಕೊಡುನು. ಅದೇನೆಂಬುದನ್ನು ತಿಳಿಸಿ. ಅಯ್ಯ ವಂಗರಾಜ, ಆ ಕಾರ್ಯವನ್ನ ನಡೆಸಿಕೊಡುತ್ತೇನೆಂದು ಹೇಳಿ ನನ್ನಲ್ಲಿ ಕರಭಾಷೆಯನ್ನಿತ್ತರೆ ಅನಂತರ ತಿಳಿಸುವೆನು. ಮಹಾದೇವ, ನನ್ನಲ್ಲಿ ಅಷ್ಟೊಂದು ಅನುಮಾನವೇ. ಸೂರ್ಯ ಚಂದ್ರ ಪಾದ ಸಾಕ್ಷಿಯಾಗಿ ನಡೆಸಿಕೊಡುನು. ಇದೇ ಬದ್ಧವಾದ ಪ್ರಮಾಣವು. ಅದೇನೆಂಬುದನ್ನು ತಿಳಿಸಿ. ಅಯ್ಯ ವಂಗರಾಜ, ನೀನ್ ಈಗಲೇ ಕಾಶ್ಮೀರ ನಗರಕ್ಕೆ ಹೋಗಿ ಆ ವಿಜಯ ಸಿಂಹನನ್ನು ಪಗಡೆಯಾಡಲು ಕರೆ. ಹಾ ಶಿವ, ಆತರ ಅಷ್ಟ ಐಶ್ವರ್ಯವನ್ನೆಲ್ಲ ನಿನ್ನ ವಶವಾಗುವಂತೆ ಮಾಡುವೆ. ಇದಕ್ಕೇನು ಹೇಳುವೆ? ಆಹಾ, ಅಂತಹ ಸತ್ಯವಂತ ರಾಜನನ್ನು ನಾನು ಪಗಡೆ ಹಡ್ಡಿಕ್ಕೆ ಹೇಗೆ ಕರೆಯಲಿ? ಅಯ್ಯೋ ವಿಧಿ, ಹೋಗದಿದ್ದರೆ ಈ ಮಹಾದೇವನಿಗೆ ಕೋಪ ಬರುವುದು. ವಿಧಿ ವಿಲಾಸವಿದ್ದಂತಾಗಲಿ. ಮಹಾದೇವ,
ನಾಳೆ ಅರುಣೋದಯಕ್ಕೆ ಹೊರಡುವೆನು. ನನ್ನನ್ನು ಆಶೀರ್ವದಿಸಿ. ಅಯ್ಯ ಮಂಗರಾಜ, ನಿನಗೆ ಮಂಗಳವಾಗಲಿ, ಹೋಗಿ ಬಾ. ಜಯಿಸುವೆ ಜಗದೀಗಲೆ ಸುರಕಲೆ ವಿನಾಶದಳಿಗಲೆ, ಜಯಿಸುವೆ ಜಗದೀಗಲೆ. ಮುದಾಳಿ ಕಾದಾಳಿ ಪುರಂದರ ಶ್ರೀಕಂಠ ವಸಂತ ನಿಂತರಲ್ಲೇ. ಮುದಾಳಿ ಪ್ರಾದಾಳಿ ಪುರಂದರ ಶ್ರೀಕಂಠ ವಸಂತ ನಿಂತರಲ್ಲೇ. ತರಳನ್ನು ಕೆಂಡ ಕೂತ ಬಲೆ ಬಲೆ, ಜಯಿಸುವೆ ಜಗದೀಗಲೆ, ಜಯಿಸುವೆ ಜಗದೀಗಲೆ, ಜಯಿಸುವೆ ಜಗದೀಗಲೆ. ಮಂತ್ರಿಶೇಖರ, ಮಹಾಪ್ರಭು. ವಿಳೆಯೋ ನಿಜ ಧರ್ಮಗಳನ್ನಾಚರಿಸುತ್ತ ಮಂತ್ರಿಶೇಖರ, ಮಹಾಪ್ರಭು. ವಿಳೆಯೋ ನಿಜ ಧರ್ಮಗಳನ್ನಾಚರಿಸುತ್ತ ಶಂಕರನಂ ಭಜಿಸಿ ಸುಚಿಗಳಂ ಪ್ರಜೆಗಳೈ. ಮಂತ್ರಿಶೇಖರ, ಮಹಾಪ್ರಭು. ಫಲಿಸುತ್ತಿದೆ ಭೂಮಿ ಕಾಣಿಕೆಗಳ. ಮಂತ್ರಿಶೇಖರ, ಮಹಾಪ್ರಭು. ಫಲಿಸುತ್ತಿದೆ ಭೂಮಿ ಕಾಣಿಕೆಗಳ. ನಲಿಯುತ್ತಿದೆ ಬೆಳ್ ನಮ್ಮಯ ಸಾಮಾಂತ ಕೃಪರೋ. ಮಂತ್ರಿಶೇಖರ, ಮಹಾಪ್ರಭು. ನಮ್ಮ ರಾಜ್ಯದಲ್ಲಿ ಸಕಾಲಕ್ಕೆ ಸರಿಯಾಗಿ ಮಳೆ ಬೆಳೆಗಳಾಗಿ ಪ್ರಜೆಗಳೆಲ್ಲರೂ ಸ್ತ್ರೀಯರಿಯ ಧ್ಯಾನವನ್ನು ಬಿಡುತ್ತಾ ಧ್ಯಾನಸತ್ತರಾಗಿರುವರೇ, ಅದನ್ನು ತಿಳಿಸಿರಿ. ಮಹಾಪ್ರಭು, ನಮ್ಮ ರಾಜ್ಯದಲ್ಲಿ ಸಕಾಲಕ್ಕೆ ಮಳೆ ಬೆಳೆಗಳಾಗಿ ಪ್ರಜೆಗಳು ಸದಾ ಶ್ರೀಹರಿಯ ಧ್ಯಾನವನ್ನು ಬಿಡ್ತಾ ಸುಖ ಸಂತೋಷದಿಂದಿರುವರು. ಮತ್ತೇನಪ್ಪಣೆ? ಬೇಷ್, ಬಹಳ ಸಂತೋಷ. ಪೀಠವನ್ನು ಮಂಡಿಸಿ. ಅಪ್ಪಣೆ ಮಹಾಪ್ರಭು. ಮಂತ್ರಿಶೇಖರ, ಮಹಾಪ್ರಭು. ಇಂದೇಕೋ ನನ್ನ ಮನಸ್ಸಿಗೆ ಬೇಸರವಾಗುತ್ತಿರುವುದು, ನಿಲ್ಲಲು ತ್ರಾಣವಿಲ್ಲಂತಾಗಿರುವುದು, ಮನಸ್ಸು ಕಳವಳ ಪಡುತ್ತಿರುವುದು. ಈ ವ್ಯಸನಕ್ಕೆ ಕಾರಣವೇನಿರಬಹುದು ಮಂತ್ರಿ? ಮಹಾಪ್ರಭು, ಅಷ್ಟು ಮಾತ್ರಕ್ಕೆ ಇಷ್ಟೊಂದು ಚಿಂತೆ. ಆ ಪರಮಾತ್ಮನು ನಮ್ಮನ್ನು ಕಾಪಾಡುವನು. ಮಂತ್ರಿಶೇಖರ, ಮಹಾಪ್ರಭು. ನಮ್ಮ ಅರಮನೆ ದ್ವಾರದಲ್ಲಿ ಯಾವುದೋ ರಥದ ಶಬ್ದವು ಕೇಳಿ ಬರುತ್ತೆ, ಅದನ್ನಾದರೂ ನೋಡಿಕೊಂಡು ಬನ್ನಿ. ಅಪ್ಪಣೆ ಮಹಾಪ್ರಭು. ಮಹಾಪ್ರಭು, ವಂಗರಾಜರು ದಯ ಮಾಡಿಸುತ್ತಿರುವರು. ಮಹಾರಾಜರಿಗೆ ನಮಸ್ಕರಿಸುವಂತೆ. ವಂಗರಾಜ, ನಿನಗೆ ಸುಖಾಗಮನವೇ? ಇಷ್ಟು ದೂರ ಬರಲು ಕಾರಣವೇನು? ಮಹಾರಾಜ, ಲೆತ್ತವನಾಡಲು ನಿನ್ನಲೇ. ಮಹಾರಾಜ, ಮಂಗಗೋಪಾಲ, ಲೆತ್ತವನಾಡಲು ನಿನ್ನಲೇ ಉತ್ತಮನೆಂದು ಬಂದಿಹೆನು ಕೇಳೈ. ಚಿತ್ತಜ ಕುವರ ನೀನಾದೊಡೆ, ಚಿತ್ತಜ ಕುವರ ನೀನಾದೊಡೆ, ಚಿತ್ತದಿ ಅರಿಯತ್ಯೋಲಿಸಿಲೆತ್ತವನಾಡೈ. ಮಹಾರಾಜ, ಮಂಗಗೋಪಾಲ, ಬೇಸಿಗೆ ಕಾಲವಾದ್ದರಿಂದ ಆಯಾಸದಿಂದ ಬೇಸರಗೊಂಡು ನಿನ್ನೊಡನೆ ಲೆತ್ತವನಾಡಲು ಬಂದಿರುವನು. ಕ್ಷಣಕಾಲ ಪಗಡೆ ಆಟ ಆಡೋಣವೇ? ಮಂಗಗೋಪಾಲ, ಪಗಡೆ ಆಟವು ಅಸಾಧಾರಣವಾದದ್ದು. ಪಗಡೆ ಆಟವನ್ನಾಡಿ ಉಳಿದವರು ಯಾರೂ ಇಲ್ಲ. ಆದ್ದರಿಂದ ನಮಗೆ ಪಗಡೆ ಆಟವೂ ಬೇಡ. ನಡಿ, ಅರಮನೆಗೆ ಹೋಗೋಣ. ಸಂಗೀತ, ನೃತ್ಯ, ನಾಟ್ಯಗಳನ್ನು ಏರ್ಪಡಿಸ್ತೀನಿ. ಅದನ್ನಾದರೂ ನೋಡಿ ಸಂತೋಷ ಪಡು. ಏಕೆ ಭಯವೇ? ಕುರಿಯಂತೆ 100 ವರ್ಷ ಬಾಳುವುದಕ್ಕಿಂತ ಹುಲಿಯಂತೆ 3 ದಿವಸ ಬಾಳುವುದರ
ಸರಿರಾಜರು ಆಟಕ್ಕೆ ಕರೆದೇ ನಿರಾಕರಿಸುವುದೇ, ನನ್ನೊಡನೆ ಆಟವನ್ನು ಆಡುವೆ ಇಲ್ಲವೋ ಅದನ್ನು ತಿಳಿಸಿ. ಛೇ ಛೇ, ಈ ಅಪಮಾನವನ್ನು ಹೇಗೆ ಸಹಿಸಲಿ? ಎಲೆ ಅರಸನೇ, ಬಾ, ಧೈರ್ಯವಿದ್ದರೆ ನನ್ನನ್ನು ಗೆಲ್ಲೋ. ಮಾರೈ ವಿಜಯಲೇ ಪಗಡೆಯಲ್ಲಾಡುವ, ಮಾರೈ ವಿಜಯಲೇ ಪಗಡೆಯಲ್ಲಾಡುವ, ಮನದಲ್ಲಿ ಸಂಶಯ ತೋರುವುದೇತಕ್ಕೆ? ತೋಡೈ ಅರಸನ ಧೈರ್ಯವರ್ಧನೋ. ಹಂಗಂಬಲ ಮಹಾರಾಜ, ತೋಡೈ ಅರಸನ ಧೈರ್ಯವರ್ಧನೋ, ಸರಸದಿ ಪಗಡೆಯ ನಾಡುವ ಬಾರೈ. ಎಲ್ಲೊಡನಾಡುತ್ತ ವಿಜಯವ ಸಾಧಿಸು. ಮಹಾರಾಜ, ಹಂಗಂಬಲ ಎಲ್ಲೊಡ ನಾಡುತ್ತ ವಿಜಯವ ಸಾಧಿಸು, ಎಲ್ಲೊಡನಾಡುತ್ತ ವಿಜಯವ ಸಾಧಿಸು, ಗಳಿಸುವೆ ಕೀರ್ತಿಯ ದರೆಯೋಳಿಂದು, ಗಳಿಸುವೆ ಕೀರ್ತಿಯ ದರೆಯೋಳಿಂದು, ಬಾರೈ ವಿಜಯಲೇ ಪಗಡೆಯಲ್ಲಾಡುವ, ಮನದಲ್ಲಿ ಸಂಶಯ ತೋರುವುದೇತಕ್ಕೆ? ಪೌರಿಷ ವೇದಕ್ಕೆ ಪಗಳುತ್ತ ನೀನ, ಪೌರಿಷ ವೇದಕ್ಕೆ ಪಗಳುತ್ತ ನೀನ, ಪೌರಿಷ ವೇದಕ್ಕೆ ಪಗಳುತ್ತ ನೀನ, ಬೆದರುವೆನೇನೋ ಅರಸನೆ ನಾನು, ಬೆದರುವೆನೇನೋ ಅರಸನೆ ನಾನು, ತೋಡೈ ಅರಸನ ಧೈರ್ಯವರ್ಧನೋ, ಸರಸದಿ ಪಗಡೆಯ ನಾಡುವ ಬಾರೈ. ಎಲೆ ಅರಸನೇ, ಪಗಡೆ ಆಟವನ್ನು ಆಡುವೆ ಎಂದು ಹೇಳಿಯಲ್ಲ, ಪಗಡೆ ಆಟಕ್ಕೆ ಪಡವೆಯನ್ನು ಇಡು, ನಂತರ ದಾಳಗಳನ್ನು ಬಿಡು. ಪಡವೈ, ನನ್ನ ಮಸ್ತಕದ ಕಿರೀಟವನ್ನೇ ಪಡವಾಗಿಡು, ದಾಳಗಳನ್ನು ಬಿಡು. ಅಂಗಗೋಪಾಲ, ನನ್ನ ಮಸ್ತಕದ ಕಿರೀಟವನ್ನು ನಾನು ಪಡವಾಗಿಟ್ಟಿರುವೆನು. ಈಗಲೂ ಈ ಆಟವು ನನ್ನದೇ ಜಯ. ನಿನ್ನ ಮಸ್ತಕದ ಕಿರೀಟವು ನನ್ನ ವಶವಾಯಿತು, ಮುಂದೆ ಏನು ಪಡ? ನನ್ನ ಮಸ್ತಕದ ಕಿರೀಟ ನಿನ್ನ ವಶವಾದರೇನು? ನನ್ನ ಪಟ್ಟದ ಕತ್ತಿಯನ್ನೇ ಪಡವಾಗಿರುವೆನು, ದಾಳಗಳನ್ನು ಬಿಡು. ಅಂಗಗೋಪಾಲ, ನಿನ್ನ ಪಟ್ಟದ ಕತ್ತು ನನ್ನ ಪಟ್ಟದ ಕತ್ತಿಯು ಪಡವಾಗಿಟ್ಟಿರುವೆನು, ದಾಳಗಳನ್ನು ಬಿಡು. ಆಗಲಿ. ಒಂದೋಪಾಲ, ಈಗಲೂ ನನ್ನದೇ ಆಟ ಜಯ. ನಿನ್ನ ಪಟ್ಟದ ಕತ್ತಿಯು ನನ್ನ ವಶವಾಯಿತು, ಮುಂದೆ ಏನು ಪಣ? ಇದು ಸೂರನ ಹೋಟವೇ ಸರಿ, ಪಗಡೆ ಹೋಟವು ಚೆನ್ನಾಗಿ ನಡೆಯಲಿ. ನನ್ನ ಪಟ್ಟ ಕತ್ತಿ ನಿನ್ನ ವಶವಾದರೇನು? ನನ್ನ ಸಕಲ ವಸ್ತ್ರಾಭರಣಗಳನ್ನು ಪಡವಾಗಿಡುವೆನು, ದಾಳಗಳನ್ನು ಬಿಡು. ಒಂದೋಪಾಲ, ಆಗಲಿ, ನಿನ್ನ ಆಜ್ಞೆಯಂತೆ ಆಗಲಿ. ನನ್ನ ವಸ್ತ್ರಾಭರಣಗಳು ಪಡವಾಗಿಟ್ಟುಗಳು, ದಾಳಗಳು ಬಿಡು. ಆಗಲಿ. ಅಯೋಗ್ರಾಚಾರವೇ, ಈಗ ವಂಗರಾಜ ಜಯವಾಗಿತ್ತಲ್ಲ. ಏ ವಿಜೇಂದ್ರನೇ, ನನ್ನದೇ ಜಯಶೀಲವಾಗಿತ್ತು, ಮುಂದೇನು ಪಡ? ಯೋಗ್ರಾಚಾರವೇ, ಈಗ ವಂಗರಾಜ ಜಯವಾಗಿತ್ತಲ್ಲ, ಈಗ ಏನು ಮಾಡಲಿ? ಗೋಪಾಲ, ಇದು ನನ್ನ ಕೊನೆ ಪ್ರಯತ್ನ, ದಾಳಗನ ಬಿಡು. ನನ್ನ ರಾಜ್ಯವನ್ನೇ ಪಡವಾಗಿಡುವುದು, ಧೈರ್ಯವಿದ್ದರೆ ನನ್ನನ್ನು ಗೆಲ್ಲೋ. ಅರಸ, ಯೋಚಿಸಿ ನೋಡು, ದುಡುಕಬೇಡ, ಅನರ್ಥವಾದೀತು. ವಂಗಗೋಪಾಲ, ಇದು ನನ್ನ ಕೊನೆಯ ನಿರ್ಧಾರ, ದಾಳಗಳನ್ನು ಬಿಡು. ಆಗಲಿ. ವಿಜೇಂದ್ರ, ಈಗಲೂ ನನ್ನದೇ ಜಯ, ಇನ್ನು ಚಿಂತಿಸಿ ಪ್ರಯೋಜನವಿಲ್ಲ. ನಿನ್ನ ರಾಜ್ಯ ಭಾರವನ್ನು ನನಗೆ ಒಪ್ಪಿಸಿ ನಾಡನ್ನು ಬಿಟ್ಟು ಹೊರಡುವುದೇ ಕ್ಷೇಮ. ಅಯೋಗ್ರಾಚಾರವೇ, ರಾಜ್ಯವನ್ನೆಲ್ಲ ಸೋತು ಬಿಟ್ಟರಲ್ಲ, ಈಗ ಏನು ಮಾಡಲಿ? ಅಯ್ಯೋ ಪರಮಾತ್ಮ, ಓಹೋ, ಇದು ದುಶ್ಶಪ್ನದ ಫಲವೇ ನಿಜ. ವಂಗಗೋಪಾಲ, ಈ ರಾಜ್ಯವನ್ನು ನೀನೇ ಪರಿಪಾಲಿಸಿ. ವಿಜೇಂದ್ರ, ಇನ್ನ ರಾಜ್ಯ ಭಾರವನ್ನು ನನಗೊಪ್ಪಿಸಿ ಜಾಗ್ರತೆಯಾಗಿ ನಾಡನ್ನು ಬಿಟ್ಟು ಹೊರಡು. ವಂಗಗೋಪಾಲ, ನಿನ್ನಾಜ್ಞೆಯಂತೆ ಆಗಲಿ.
ದೈವಕ್ಕೆ ಸಾರೆಲ್ಲಿದ್ದಾಯಿತು. ರಾಜ್ಯವನ್ನೆಲ್ಲ ನಿನಗೆ ಒಪ್ಪಿಸಲು ಎಲ್ಲವನ್ನೂ ನೀನೇ ಅನುಭವಿಸು. ನಿನ್ನಾಗಲೇ ಅಂತೆ ಆಗಲಿ. ಮಂತ್ರಶೇಖರ, ಮಹಾಪ್ರಭು, ಹರವರೆಗೆ ಹೋಗಿ ಮಡದಿ ಮಕ್ಕಳನ್ನು ಕರೆದು ತಂದೆ. ಅಪ್ಪಣೆ ಮಹಾಪ್ರಭು. ಪ್ರಾಣೇಶ್ವರ, ಅರಮನೆಯಲ್ಲಿದ್ದ ನನ್ನನ್ನು ಮಕ್ಕಳನ್ನು ಕರೆಸಿದ ಕಾರಣವೇನು? ಪ್ರಾಣೇಶ್ವರಿ, ನಾನೇನೆಂಬುದಾಗಿ ಮಣಿ ನಾನೋ ಮೋಸ ಓದೆ ಪ್ರಾಣ ಮಣಿ ನಾನೋ ಮೋಸ ಓದೆ ಪ್ರಾಣ ಪ್ರಾಣೇಶ್ವರ, ಮಾತುರಾಗಿ ಸೂತವಾಡಿ ಸೋತೆ ಸಾಗರ ರಾಜವನ್ನು ಸೋತೆ ಸಾಗರ ರಾಜವನ್ನು ಎನಯೇನಲ್ಲಿ ರಾಮಣಿ ನಾನೋ ಮೋಸ ಓದೆ ಪ್ರಾಣಗಾತೆ ರಮಣಿ ಗಾತೆ ರಮಣಿ ಹೋ ಪ್ರಾಣೇಶ್ವರಿ. ಪ್ರಾಣೇಶ್ವರ, ಕಬಡ್ಡಿ ಮಾಡುವ ಪರಿಯ ಕಾಣ ದೇವ ನಮ್ಮ ಸಾಲಾಗಬೇಕು. ದೇವ ನಮ್ಮ ಸಾಲಾಗಬೇಕು. ಎನ ಏಳಲಿ ರಾಮಣಿ ನಾನೋ ಮೋಸ ಓದೆ ಪ್ರಾಣ ರಮಣಿ ಪ್ರಾಣೇಶ್ವರ, ನಾನೇನೆಂಬುದು ಹಾಗೆ ಪಗಡೆ ಆಟವನ್ನಾಡಿ ರಾಜ್ಯ ಸಕಲ ಐಶ್ವರ್ಯವನ್ನು ನಿನ್ನ ಮತ್ತು ಮಕ್ಕಳ ಆಭರಣಗಳಿಗಾಗಿ ಸೋತಿರುವ ದೇವಿ, ನನ್ನನ್ನು ಕ್ಷಮಿಸಿಬಿಡು ಪ್ರಾಣೇಶ್ವರಿ. ಪ್ರಿಯ, ದೈವ ಸಂಕಲ್ಪಕ್ಕೆ ಚಿಂತಿಸಿ ಪ್ರಯೋಜನ. ಹಿಂದೆ ನಳ ಹರಿಶ್ಚಂದ್ರಾದಿಗಳು ಇದೇ ರೀತಿ ವ್ಯಥೆಪಡಲಿವೆ. ಸಜ್ಜನರಿಗೆ ಬಂದ ವಿಪತ್ತು, ದುರ್ಜನರಿಗೆ ಬಂದ ಸಂಪತ್ತು ಯಾರಿಗೂ ಸ್ಥಿರವಾದುದಲ್ಲ. ಆ ಪರಮಾತ್ಮನ ಕರುಣೆಯಿಂದಾಗಲಿ ಚಿಂತೆಯನ್ನು ಬಿಡಿ. ನಿಮ್ಮ ವರ್ಣನೆ ವೈರಾಗ್ಯವೂ ಆಗಿರಲಿ. ಈಗ ಗಂಗೋದಕವನ್ನು ತರಿಸಿ ನಿಮ್ಮ ಅಧಿಕಾರವು ಎಳ್ಳಷ್ಟಿಲ್ಲವೆಂದು ನನಗೆ ದಾರಿ ಎರೆದು ಕೊಡು. ಮಂತ್ರಶೇಖರ, ಮಹಾಪ್ರಭು, ಅರಮನೆಗೆ ಹೋಗಿ ಗಂಗೋದಕವನ್ನು ತೆಗೆದುಕೊಂಡು ಬನ್ನಿ. ಅಪ್ಪಣೆ ಮಹಾಪ್ರಭು. ಒಗ್ಗಬು ಮಾಲದಯ ಒಗ್ಗಬು ಪಾಲನಯ
ಭಾರವನಲ್ ನಿನಗಂ ಅಂಗದ ಮುದಗರ ನಾಡೆಯೋ ಅಂಗದ ಮುದಗರ ನಾಡೆಯೋ ಅಂಗದ ಮುದಗರ ನಾಡೆಯೋ ಮಗಳಾಗದೆ ಧಾರೆಯನ್ನರೆಯುವೆ ಪ್ರಮಾಣವಿದು ಅರಸ ಅಯ್ಯ ರಾಜಪುತ್ರ, ನನ್ನ ರಾಜ್ಯ ದನಕರಕ ಸಕಲೇಶ್ವರವನ್ನು ನಿನಗೆ ದಾರೆರೆದು ಕೊಟ್ಟಿರುವುದು ಇದೇ ಬದ್ಧವಾದ ಪ್ರಮಾಣವನ್ನು ಸ್ವೀಕರಿಸಿ. ಮಲೆ ನೀನು ತೊಟ್ಟಿರುವ ವಸ್ತ್ರ ಆಭರಣಗಳನ್ನು ತೆಗೆದಿಡು. ಕರುಣಾಂತಲೋ ಪರಿಗಾಯಿ ತೈದೊರೆ ಕರುಣಾಂತಲೋಲನೆ ವರದಂತೆ ನೀಡುವೆ ವರದಂತೆ ನೀಡುವೆ ವರಶಾಂತಿ ಬೇಡುವೆ ವರಶಾಂತಿ ಬೇಡುವೆ ಪರಿಗಾಯಿ ತೈಗೊಲೆ ಕರುಣಾಂತಲೋಲನೆ ಪರಿಗಾಯಿ ತೈಗೊಲೆ ಇದು ವಾದ ಕೂಟವೋ ಇದು ವಾದ ಕೂಟವೋ ಇದು ಸಕೀರೀಟವೋ ಇದು ವಾದ ಕೂಟವೋ ಇದು ಸಕೀರೀಟವೋ ಇದು ಬಡಿಗಾರವೋ ಇದು ಮಡಿಗಾರವೋ ಕರುಣೆಯನೋ ಪೊರೆ ಕರುಣೆಯನೋ ಪೊರೆ ಪರಿಗಾಯಿ ತೈಗೊರೆ ಕರುಣಾಂತಲೋಲನೆ ಪರಿಗಾಯಿ ತೈಗೊರೆ ವಂಗಗೋಪಾಲ, ಇದು ನಿನ್ನ ಆಗ್ರಹಂತೆ ಇದೋ ನನ್ನ ವಸ್ತ್ರಾಭರಣಗಳು ತೆಗೆದುಕೊಟ್ಟರು, ಇದನ್ನು ಪರಿಗ್ರಹಿಸಿ. ಮಂತ್ರಿ ಮಹಾಪ್ರಭು, ಈತನ ಪತ್ನಿಯ ಪೀತಾಂಬರ ಒಡಗಳನ್ನು ತೆಗೆದಿಟ್ಟು. ಮಂತ್ರಿ ಶೇಖರ, ವಂಗಗೋಪಾಲ, ಈಕೆ ಹುಟ್ಟಿರುವ ಪಿತಾಂಬರ ಸೀರೆಯನ್ನಾದರೂ ಬಿಟ್ಟುಕೊಡಿ. ಸಾಧ್ಯವಿಲ್ಲ ಮಂತ್ರಿ, ಜಾಗ್ರತೆ ತೆಗೆದಿಡಿಸು. ಮಾರಾಡಿ ಜಾಗ್ರತೆಯಾಗಿ ನಿಮ್ಮ ಒಡವೆಗಳನ್ನು ಕಳಚಿಡಿ.
ಕಳಚಿಟ್ಟರು. ಇದನ್ನು ಪರಿಗ್ರಹಿಸಿ. ಮಂತ್ರಿ, ಪ್ರಭು, ಆ 7 ಜನ ಮಕ್ಕಳ ಒಡವೆಗಳನ್ನು ತೆಗೆದಿಡಿಸು. ಮಕ್ಕಳಿರೋ ಜಾಗ್ರತೆಯಾಗಿ ನಿಮ್ಮ ಒಡವೆಗಳನ್ನು ಕಳಿಸಿಡಿ. ಹೇಳಿ, ನಮ್ಮ ಒಡವೆಗಳನ್ನಾದರೂ ಬಿಡುವಂತೆ ಹೇಳಮ್ಮ. ಮಕ್ಕಳು, ನಿಮ್ಮ ತಂದೆಯವರು ಪಗಡೆ ಆಟದಲ್ಲಿ ನಮ್ಮ ಸಕಲ ಆಭರಣಗಳನ್ನು ಸೋತಿರು. ಆದ್ದರಿಂದ ನಿಮ್ಮ ಒಡವೆಗಳನ್ನು ಕಳಿಸಿಕೊಡಿರಪ್ಪ. ದೃಢರಾಜೇಂದ್ರನೇ ಒಡವೆಗಳೆಲ್ಲವ ದೃಢರಾಜೇಂದ್ರನೇ ಒಡವೆಗಳೆಲ್ಲವ ಕೊಡುವೆವು ದೇವ, ಕೋಪಿಸಲಾಗದು. ಕೊಡುವೆವು ದೇವ, ಕೋಪಿಸಲಾಗದು. ದೃಢರಾಜೇಂದ್ರನೇ ಒಡವೆಗಳೆಲ್ಲವ ಕಾಲಲಂದಿನ ಗೆಜ್ಜೆ ತೋಳಿನ ಬಾವುಲೆ ಕಾಲಲಂದಿನ ಗೆಜ್ಜೆ ತೋಳಿನ ಬಾವುಲೆ ಕೊರಳಿನ ಪದಕವ ಕಂಠಿಯ ಹಾರವ ಕೊರಳಿನ ಪದಕವ ಕಂಠಿಯ ಹಾರವ ದೃಢರಾಜೇಂದ್ರನೇ ಒಡವೆಗಳೆಲ್ಲವ ಕೊಡುವೆವು ದೇವ. ಸ್ವಾಮಿ, ನಮ್ಮ ತಂದೆ ತಾಯಿಗಳ ಒಡವೆಗಳನ್ನು ತೆಗೆದುಕೊಂಡಿದ್ದಲ್ಲದೆ ನಮ್ಮ ಒಡೆಗಳನ್ನು ಕೊಡಬೇಕೆ? ಇದೋ ಕೊಡುವೆವು, ತೆಗೆದುಕೊಳ್ಳಿ. ವಿಜಯಸಿಂಹನೇ, ನಿನ್ನ ಮಂತ್ರಿ ಬಾರ್ಬಲವನ್ನು ನನಗೆ ಒಪ್ಪಿಸಿ ಜಾಗ್ರತೆಯಾಗಿ ನೀನು ಸತ್ಯಪುತ್ರರನ್ನು ಕರೆದುಕೊಂಡು ಜಾಗ್ರತೆಯಾಗಿ ನಾಡನ್ನು ಬಿಟ್ಟು ಹೊರಡಬೇಕು. ಇಲ್ಲವಾದರೆ ಅನರ್ಥವಾದಿತ್ತು. ಮಂತ್ರಶೇಖರ, ನಮಗೂ ಈ ನಾಡಿಗೂ ನಮಗೂ ತೀರಿ ಹೋಯಿತು. ನೀನಿನ್ನ ಮಂಗರಾಜನ ಆಧಾರಕನಾಗಿರು, ನಾನಿನ್ನ ಹೋಗುವುದು. ಪ್ರಭು, ನಾವು ನಿಮ್ಮನ್ನು ಬಿಟ್ಟು ಒಂದು ಹೊರಗಡೆ ಇರಲಾರೆ. ನಡೀರಿ, ನಾವು ನಿಮ್ಮ ಜೊತೆಯಲ್ಲೇ ಬರುತ್ತೇನೆ. ಸತ್ಯದಿಂದಾಳಿದ ಸಂಗೀತಿಯೇ ಕೇಳೋ ಸತ್ಯದಿಂದಾಳಿದ ಸಂಗೀತಿಯೇ ಕೇಳೋ ಸತ್ಯದಿಂದಲಿದ ಹೋಗುವ ಸಮಯಾದಿ ತಡೆಯದೆ ನಾನು ಹೋಗುವ ಸಮಯಾದಿ ತಡೆಯದೆ ನಾನು ಕಳುಹಿಸಿರಿ ಸ್ನೇಹಿತರೇ ಪುರಜನರೇ ಕಾಶಿ ಪಟ್ಟಣವನ್ನು ಸತ್ಯದಿಂದ ಆಳಿದ ಕಾಶಿ ಪಟ್ಟಣವನ್ನು ಸತ್ಯದಿಂದ ಆಳಿದ ವಿಜಯನೆಂಬ ಹೆಸರನ್ನು ಪಡೆದು ಹೋಗುವ ಸಮಯಾದಿ ತಡೆಯದೆ ಎಲ್ಲರೂ ಹೋಗುವ ಸಮಯಾದಿ ತಡೆಯದೆ ಎಲ್ಲರೂ ಕಳುಹಿಸಿರಿ ಸ್ನೇಹಿತರೇ ಪುರಜನರೇ. ಪ್ರಭು, ಸತಿ ಸುತರನು ನಾನು ಜೊತೆಯಲ್ಲಿ ಕಳಕೊಂಡು ಸತಿ ಸುತರನು ನಾನು ಜೊತೆಯಲ್ಲಿ ಕಳಕೊಂಡು ಹೋಗುವೆನ
ಕಳುಹಿಸಿರಿ ಏಯಿತಾರೆ ಪುರ ಜನರೇ. ಮಂತ್ರಶೇಖರ, ಮಹಾಪ್ರಭು, ನಮಗೂ ಈ ನಾಡಿಗೂ ಋಣವೂ ತೀರಿ ಹೋಗಿತ್ತು. ನೀನಿನ್ನು ನಮಗಾಗಿ ಚಿಂತಿಸಬೇಡ. ನೀನಿನ್ನು ಅಂಗರಾಜರ ಆಜ್ಞರಾಜ್ಞರಾಗಿರು. ನಾನಿನ್ನ ಹೋಗಿ ಬರುವೆ. ಮಹಾಪ್ರಭು. ವಿಧಿವಸವ ಮೀರಲು ಯಾರಿಗೆ ಅಸಾಧ್ಯವೋ, ವಿಧಿವಸವ ಮೀರಲು ಯಾರಿಗೆ ಅಸಾಧ್ಯವೋ, ದೈವ ಬಲವ ಸಾಧಿಸಲು ಯಾರಿಗೂ ಅಸಾಧ್ಯವೋ, ದೈವ ಬಲವ ಸಾಧಿಸಲು ಯಾರಿಗೂ ಅಸಾಧ್ಯವೋ, ಯಾರಿಗೆ ಅಸಾಧ್ಯವೋ, ಯಾರಿಗೆ ಅಸಾಧ್ಯವೋ, ಯಾರಿಗೆ ಅಸಾಧ್ಯವೋ, ಯಾರಿಗೆ ಅಸಾಧ್ಯವೋ, ವಿಧಿವಸವ ಮೀರಲು ಯಾರಿಗೆ ಅಸಾಧ್ಯವೋ, ವಿಧಿಯೇ ವಿಧಿಯೇ ವಿಧಿಯೇ. ಮಂಗಪ್ಪಲ್ಲ, ಒಪ್ಪಿಸಲಾಗದು. ಎತ್ತ ಕೈಯಾಗಿ ಕೋಪ ಕಿತಕ್ಕೆ ವಾಡೆಯ ಭೂಪ, ಎತ್ತ ಕೈಯಾಗಿ ಕೋಪ ಕಿತಕ್ಕೆ ವಾಡೆಯ ಭೂಪ, ಮಾತು ತಪ್ಪಿ ನಡೆವದಲ್ಲ, ಮಾತು ತಪ್ಪಿ ನಡೆವದಲ್ಲ, ಇದಕ್ಕೆ ಒಡೆಯ ನೀಡುವ, ಇದಕ್ಕೆ ಒಡೆಯ ನೀಡುವ. ಅಯ್ಯ ಅರಸ ಅಯ್ಯ ಮಂಗೋಪಾಲ, ಒಪ್ಪಿಸಲಾಗದು. ಇದು ನಿನ್ನಾಗ್ರಹತೆ ನನ್ನ ಹೊರಡು. ತಂಗ ಮಕ್ಕಳೇ, ನಡೀರಿ ಹೋಗೋಣ. ನಡೆಯಿರಿ ಸ್ವಾಮಿ, ಹೋಗೋಣ. ಚಾರಣಿ, ನಮ್ಮ ಪಟ್ಟಣದಲ್ಲಿ ವಿಜಯಸಿಂಹನಿಗಾಗಲಿ ಆತನ ಸತಿ ಪುತ್ರರಿಗೆ ಆಗಲಿ ಕುಡಿಯಲು ಗಂಗೋದಕವನ್ನೇ ಆಗಲಿ, ತಿನ್ನಲು ಅನ್ನವನ್ನೇ ಆಗಲಿ, ಒದಿಯಲು ವಸ್ತ್ರವನ್ನೇ ಆಗಲಿ ಕೊಟ್ಟಿದ್ದ ಮಾತ್ರಕ್ಕೆ ವಂಗರಾಜರು ಅವರನ್ನು ಶೂಲಕ್ಕೇರಿಸುತ್ತಾರೆಂದು ಡಂಗೂರದ ಮೂಲಕ ಪ್ರಸಿದ್ಧಪಡಿಸು. ಹುಕುಂಬುದೇ ಸರ್ವೇ ಡಂಗೋರ ಊರಲ್ಲ ಗೆಳೆಯರೆ, ಸರ್ವೇ ಡಂಗೋರ, ಸರ್ವೇ ಡಂಗೋರ ಊರಲ್ಲ ಗೆಳೆಯರೆ, ಸರ್ವೇ ಡಂಗೋರ. ವಿಜಯ ಸಿಂಹ ರಾಜನಿಗೆ ಆಹಾರ ಕೊಟ್ಟೋರ್ಗೆ, ವಿಜಯ ಸಿಂಹ ರಾಜನಿಗೆ ಆಹಾರ ಕೊಟ್ಟೋಗೆ ಸುಲಕ್ಕೆ ಆಗ್ತಾರಂತೆ ಸರ್ವೇ ಡಂಗೂರ ಊರೆಲ್ಲ ಕೇಳಿ ಸರ್ವೇ ಡಂಗೂರ. ಚಿಕ್ಕೋರು ದೊಡ್ಡೋರು ಮಕ್ಕಳೋರು ಮರಿಯೋರು, ಚಿಕ್ಕೋರು ದೊಡ್ಡೋರು ಮಕ್ಕಳೋರು ಮರಿಯೋರು ಎಲ್ಲರೂ ಕೇಳಿರಿ ಸರ್ವೇ ಡಂಗೂರ ಊರೆಲ್ಲ ಕೇಳಿರಿ ಸರ್ವೇ ಡಂಗೂರ. ದಿನತ ತದ್ದಿನತ ಲುಳ್ಳು ತದ್ದಿನತ ದಿನತ ತದ್ದಿನತ ಲುಳ್ಳು ತದ್ದಿನತ ಸರ್ವೇ ಡಂಗೂರ ಊರೆಲ್ಲ ಕೇಳಿರಿ ಸರ್ವೇ ಡಂಗೂರ.
ಕೇಳ್ರಪ್ಪ ಕೇಳ್ರಿ, ಕೇಳ್ರವ್ವ ಕೇಳ್ರಿ. ವಿಜಯ್ ಸಿಂಹನಿಗೆ ಆಗಲಿ, ಆತನ ಹೆಂಡತಿ ಮಕ್ಕಳಿಗೆ ಆಗಲಿ, ತಿನ್ನಲು ಅನ್ನವನ್ನೇ ಆಗಲಿ, ಕುಡಿಯಲು ನೀರವನ್ನೇ ಆಗಲಿ, ಒದೆಯಲು ವಸ್ತ್ರವನ್ನೇ ಆಗಲಿ ಕೊಟ್ಟಿದ್ದೆ ಆದ್ರೆ ನಮ್ಮ ವಾಂಗ್ಮಾರದ್ರು ಸೂಲಕ್ಕಾಗ್ತಾರಂತೆ. ಕುಂತಿರೋರು, ನಿಂತಿರೋರು, ಮಲ್ಗಿರೋರು, ಎದ್ದಿರೋರು, ಕುಂತಿರೋರು, ನಿಂತಿರೋರು, ಮಲ್ಗಿರೋರು, ಎದ್ದಿರೋರು, ಹೋಗೋರು ಬರೋರು ಎಲ್ಲರೂ ಕೇಳಿರಿ ಸಾರುವೆ ಡಂಗೂರ, ರಲ್ಲ ಕೇಳಿರಿ ಸಾರುವೆ ಡಂಗೂರ. ದಿನತ ದಿನತ ಲುಳುತ್ತ ದಿನತ, ದಿನತ ದಿನತ ಲುಳುತ್ತ ದಿನತ ಸಾರುವೆ ಡಂಗೂರ, ಊರಲ್ಲ ಕೇಳಿರಿ ಸಾರುವೆ ಡಂಗೂರ. ಬೆರೆಯಲಿ ಎಣ್ಣೆ ಮಾಯಕ್ಕೆ ಹಜಾರರು ಬೆದರಿ ಪರು ಜವೋದಿ ಕೂಳವ ಸತ್ಯಕ್ಕೆ ಬಂದವ ಕೂಳವ ಸತ್ಯಕ್ಕೆ ಬಂದವ ಗಣಿಸುವನು ನೋಡು ಎನ್ನೆಯ ಶಪಥ. ಈಗ ವಿಜಯಸಿಂಹನು ಆತನ ಪತ್ನಿಯಲ್ಲ ತಂಗಿಯು ಪುರದ ಹೊರಭಾಗದಲ್ಲಿ ಅಲೆಯುತ್ತಿದ್ದರು ಸಹ ತಮ್ಮ ಸತ್ಯವನ್ನು ಎಳ್ಳಷ್ಟಾದರೂ ಬಿಡಲಿಲ್ಲವಲ್ಲ. ಇರಲಿ, ನಾನು ಪುನಃ ವಂಗರಾಜನಲ್ಲಿ ಹೋಗಿ ಕ್ರೂರವಾದ ಮನಸ್ಸನ್ನು ಹುಟ್ಟಿಸಿ ತದನಂತರ ನನ್ನ ಚಮತ್ಕಾರವನ್ನು ತೋರಿಸುವನು. ಕೋಠುವೆ ತನಗೆಲ್ಲಿ ಕೋಠುವೆ, ಕೋಠುವೆ ತನಗೆಲ್ಲಿ ಕೋಠುವೆ. ದೇವ ಬಾಂಧವ ಅವನಾಗಲಿ ಭಾವ ಸುದ್ದಿಯಲ್ಲಿ ಭಂಗಪಡಿಸುವೆ. ದೇವ ಬಾಂಧವ ಅವನಾಗಲಿ ಭಾವ ಸುದ್ದಿಯಲ್ಲಿ ಭಂಗಪಡಿಸುವೆ. ಬರಿ ಕಷ್ಟವ ನೀಡುವೆ ಸತ್ಯಭ್ರಷ್ಟರ ಕೋಠುವೆ. ಬರಿ ಕಷ್ಟವ ನೀಡುವೆ ಸತ್ಯಭ್ರಷ್ಟರ ಕೋಠುವೆ, ಕೋಠುವೆ ಧರೆಯಲ್ಲಿ ಕೋಡುವೆ. ಪ್ರಿಯ ಪ್ರಾಣೇಶ್ವರ, ರಾಜ್ಯವನ್ನು ಕಳೆದುಕೊಂಡು ಪರಾಜಿತನಾದೆ. ಇನ್ನು ಈ ನಗರದಲ್ಲಿ ನಮ್ಮನ್ನು ಯಾರು ವಿಚಾರಿಸುವುದಾಯಿತು. ಪ್ರಿಯ ಪ್ರಾಣೇಶ್ವರಿ, ಪರಮಾತ್ಮನ ಲೀಲೆಯು ಅದ್ಭುತವಾದ ದೇವಿ. ಬಡವನನ್ನು ಬಲ್ಲಿಗನನ್ನಾಗಿ ಮಾಡಿದೆ, ಬಲ್ಲಿಗನನ್ನು ಬಡವನ್ನಾಗಿ ಮಾಡಿದೆ. ನಿನ್ನ ಲೀಲೆಯು ಅದ್ಭುತವಾದುದು ಪರಮಾತ್ಮ. ಪ್ರಾಣೇಶ್ವರಿ, ನಮಗಿನ್ನು ಈ ಎರಡನೇ ವಾಸಸ್ಥಾನ. ಆದ್ದರಿಂದ ಈ ಎರಡದಲ್ಲಿ ವ್ಯಥೆಯನ್ನು ಸಹಿಸಲಾರೆ. ಈ ಮಕ್ಕಳನ್ನು ಕರೆದುಕೊಂಡು ನಿನ್ನ ತಂದೆ ಪಟ್ಟಣಕ್ಕಾದರೂ ಹೋಗಿ ಸುಖವಾಗಿದೆ. ಈ ನನ್ನ ಕಷ್ಟವು ತೀರಿದ ನಂತರ ನಿನ್ನನ್ನು ಕರೆತರುವೆನು ದೇವಿ. ಏನು ಈಗ ಹೇಳ್ತಿರುವೆ? ನಿಮ್ಮ ಕಷ್ಟವೇ ನನ್ನ ಕಷ್ಟವಿಲ್ಲ, ನಿಮ್ಮ ಸುಖವೇ ನನ್ನ ಸುಖವಲ್ಲವೇ. ನಡೆಯು ಸ್ವಾಮಿ, ನಾನು ಕೂಡ ನಿಮ್ಮ ಜೊತೆಯಲ್ಲೇ ಬರುತ್ತೇನೆ. ಪ್ರಾಣೇಶ್ವರಿ, ನಿನ್ನ ಮಾತಿಗೆ ಪುತ್ರತ್ವ ಹೇಳಲಾಗ. ಅವಕಾಶ ಮಾಡಿದರೆ ಏನು 20 ಬರುವುದೋ ಕಾಣಿಲ್ಲ. ಆದರೂ ಮಣ್ಣನಾದರೂ ರಾಜ್ಯಭಾರದಲ್ಲಿ ನಿವೃತ್ತರಾಗಿರುವರು. ಅವರಿಗಾದರೂ ಒಂದು ಪತ್ರವನ್ನಾದರೂ ಬರಿ. ಈ ಮಕ್ಕಳನ್ನು ಕರೆದುಕೊಂಡು ಇವರನ್ನಾದರೂ ಆಧರಿಸಲಿ. ಹಾಗೆ ಆಗಲಿ ಪ್ರಾಣೇಶ್ವರ, ಈಗಲೇ ಬರೆಯುವೆನು. ಸಖಿ ಸಹಿಸಲಾರೆ ಮದನ ತನು ತಾಪ ದುಪ್ಪಟಳವನ, ಸಹಿಸಲಾರೆ ಮದನ. ಸಖಿ ಸಹಿಸಲಾರೆ ಮದನ ತನು ತಾಪ ದುಪ್ಪಟಳವನ, ಸಹಿಸಲಾರೆ ಮದನ. ಸಖಿ ಸಹಿಸಲಾರೆ ಮದನ ತಾಪ. ಸಖಿ ಸಹಿಸಲಾರೆ ಮದನ ತಾಪ, ಉರಿವುದು ಮದನ ಅನುತಾಪ. ಉರಿವುದು ಮದನ ಅನುತಾಪ,
ಸಹಿಸಲಾರೆ ಮದನ ತನು ತಾಪದ ಪುಟಳವನ ಸಹಿಸಲಾರೆ ಮದನ. ಸಖಿ ಪರಿಪರಿಯಿಂದಲೇ ಎನ್ನನ್ನು ಶಿಕ್ಷಿಸಿ ಯವಣ ಪರಿಪರಿಯಿಂದಲೇ ಎನ್ನನ್ನು ಶಿಕ್ಷಿಸಿ ಉರಿಯುವುದು ಮದನ ಅನುತಾಪ. ಉರಿಯುವುದು ಮದನ ಅನುತಾಪ ಸಹಿಸಲಾರೆ ಮದನ ತನು ತಾಪದೊಪ್ಪುಟಳವನ ಸಹಿಸಲಾರೆ ಮದನ. ಸಖಿ ಸಖಿ ಈ ಮೊದಲ ತಾಪದ ಬಾಧೆಯನ್ನು ನಾನು ಹೇಗೆ ಪರಿಹರಿಸಿಕೊಳ್ಳಲಿ? ಆರ್ಯಪುತ್ರನಾದರೂ ನನ್ನ ಹಂತಪುರಕ್ಕೆ ಇಷ್ಟೊತ್ತಾದರೂ ಬಾರವಲ್ಲ ಸಖಿ. ಇತ್ತಲೇ ಬರುವಂತೀರಿ. ಎತ್ತ ಬರ್ತೀರವರೇ ಸಖಿ? ಬಹಳ ಸಂತೋಷವಾಯ್ತು ಕಣೆ. ನೀನು ನಡೆ, ಆಮೇಲೆ ಬರುವಂತೆ. ಅಡಿಗೆ ಪ್ರಿಯೆ ಪ್ರಾಣೇಶ್ವರ, ನಿನ್ನ ಅನುಗ್ರಹವನ್ನು ಅಪೇಕ್ಷೆ ಬಂದಿರೋನು. ಈ ದೇವನ ಸಂಧಿಗೆ ಏನನ್ನು ತಂದಿರುವೆ? ಪ್ರಾಣೇಶ್ವರ, ಪ್ರಾಣಕಾಂತ, ಪ್ರಾಣಕಾಂತೆ, ದೇವರ ಪೂಜೆ ನಿರ್ವಹಿಸಿ ಬಂದಾಗ ಭಕ್ತಳು ನಿರಾಕರಿಸಬೇಡ ಸ್ವಾಮಿ. ಪ್ರೇಮದ ವಿಷಯದಲ್ಲಿ ನೀವು ಮಹಾನ್ ಪಂಡಿತರಲ್ಲವೇ ಸ್ವಾಮಿ? ಹೌದು ಪ್ರಿಯೆ. ಪ್ರಾಣೇಶ್ವರ, ದೇವಿ ಸ್ವಾಮಿ, ನಿನ್ನ ಹೃದಯ ಪ್ರೇಮ, ನೀನು ದೇವರ ದರ್ಶನ ಹೊಂದಿದೆ. ಹೌದು. ಈ ನನ್ನ ದೇವರ ಸನ್ನಿಧಿಗೆ ಅರ್ಪಿಸುವುದು ಏನನ್ನೂ ತಂದಿರುವೆ? ಚೀ ಹೋಗಿ ಸ್ವಾಮಿ, ನಾಚಿಕೆ ಆಗುವುದು. ಪ್ರಾಣೇಶ್ವರ, ಪ್ರಾಣಕಾಂತ, ಪ್ರಾಣಕಾಂತೆ, ಸರ್ವವು ತಮ್ಮದಾಗಿರುವುದಾಗ ನನ್ನದಾಗಿ ಮತ್ತೇನಿರುವುದು ಸ್ವಾಮಿ? ನಿನ್ನ ಹೃದಯ ಪ್ರೇಮ ಪ್ರಿಯೆ. ಹಾಗಾದರೆ ಬನ್ನಿ ಸ್ವಾಮಿ. ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೇ ಪ್ರೇಯಸಿ, ಅರುಷದಿ ಸರಸವನಾಡುವನ ಬಾರೇ ರೂಪಸಿ. ಪ್ರಿಯ, ಪ್ರೇಮದಿ ಕರೆಯುವೆ ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೇ ಪ್ರೇಯಸಿ, ಅರುಷದಿ ಸರಸವನಾಡುವ ನಾವು ಬಾರೇ ರೂಪಸಿ. ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೇ ಪ್ರೇಯಸಿ, ಅರುಷದಿ ಬಾರೇ ರೂಪಸಿ. ಯಾರ ಪೂರ ಅಂತಂದ್ರೆ ದೂರ ದೂರ ಇನ್ನೇಕೆ ಬಾರೀಗ ನನ್ನಾಗೆ. ದೂರ ದೂರ ಇನ್ನೇಕೆ ಬಾರೆ ಸನಿಕ ನನ್ನಾಗೆ. ನಿನ್ನ ಕಣ್ಗಳ ರವಿಕಾಂತಿ ಬಯಸುತ್ತಿಹುದು ಮನಗಾಂತಿ. ನಿನ್ನ ಕಣ್ಗಳ ರವಿಕಾಂತಿ ಬಯಸುತ್ತಿಹುದು ಸುಖ ಶಾಂತಿ. ಬಾರೆ ಬಾಗೆಳತಿ ಬಾರೆ ಬಾಗೆಳತಿ ಪ್ರೇಮದ ಸುರಗಿ. ಪ್ರೇಮದಿ ಕರೆಯುವೆ ಹರಿಷದಿ
ನಾವು ಬಾಳೆ ಬಸಿ ಆಹಾ ನುಡಿಯ ಕೋಗಿಲೆ ಗಾನ ತಾವೇ ನನ್ನನ್ನು ಸ್ಮರಿಸಿದರೆ ತಾವೇ ನನ್ನನ್ನು ಸ್ಮರಿಸಿದರೆ ತಾವೇ ನನ್ನ ಮನದೋಳಸಗಿ ಹೃದಯವ ಕಲವಳ್ಳಗೊಳಿಸಿದರೆ ತಾವುದೇ ಕನಸೊಳಗೆ ಹೊಸ ಮೈತಿಲಿಯೋ ಆ ಮೈತಿಲಿಯೊಳಗೋ ಹೊಸ ಕನಸೋ ಪ್ರಿಯಾ ಕನಸೊಳಗೆ ಹೊಸ ಮೈತಿಲಿಯೋ ಆ ಮೈತಿಲಿಯೊಳಗೋ ಹೊಸ ಕನಸೋ ಕನಸೋ ನನಸೋ ವೈತವ ಮಾಯೋ ಪ್ರಿಯಾ ಕನಸೋ ನನಸೋ ವೈಷ್ಣವ ಮಾಯೈ ತಿಳಿದೋ ತಿಳಿಯದೋ ಅಯೋಮಯವು ಪ್ರಿಯಾ ತಿಳಿದೋ ತಿಳಿಯದೋ ಅಯೋಮಯವು ತಾವೇ ನನ್ನನ್ನು ಸ್ಮರಿಸಿದರೆ ತಾವೇ ನನ್ನನ್ನು ನೆನೆಸಿದರೆ ತಾವೇ ನನ್ನ ಮನದೋಳದಗಿ ಹೃದಯವ ಕಲವಳಗೊಳಿಸಿದರೆ ತಾವುದೇ ಪ್ರಿಯೆ ಮನೋಹರ, ಇಂದು ನಮ್ಮ ಸಂತೋಷಕ್ಕೆ ಪಾರವೇ ಇಲ್ಲದ ದಿನವಲ್ಲವೇ ಪ್ರಿಯೆ? ಇಂದು ಈಗ ನಿಮಗೆ ಮನಸ್ಸು ಸಂತೋಷವಾಯಿತೆ? ನಿಮಗೇನಾದರೂ ಸಂತೋಷವಾಯ್ತೆ? ಇಲ್ಲ ಪ್ರಾಣೇಶ್ವರ, ಎಲ್ಲಿಂದ ಸ್ವಾಮಿ ಸಂತೋಷ? ಎದಕ್ಕೆ ಪ್ರಿಯೆ? ಎಲ್ಲಿ ನಿಮ್ಮ ಕೋಗಲಿ ಕಂಠದಲ್ಲಿ ಒಂದು ಗಾನವನ್ನು ಪಾಡಿದ್ರ ಸ್ವಾಮಿ. ಕಾಲು ತೊಳ್ಕೊಂಡ್ಬಿಟ್ಟಿದ್ದೆ ಪ್ರಿಯೆ. ಮನೋಹರ, ಗಾನ ಕೋಗಿಲೆ ನಿನಗೆ ಏನ ಹೇಳಲಿ, ಜಾಣ ಕೋಗಿಲೆ ನಿನಗೆ ಏನ ನೀಡಲಿ, ಗಾನ ಸಾಮ್ರಾಜ್ಯದ ರಾಣಿಯು ನೀನೆ, ರಾಗ ಸೌಂದರ್ಯವೇ ನಿನಗೆ ಆಭರಣವೇನು, ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ, ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ, ಗಾನ ಕೋಗಿಲೆ ನಿನಗೆ ಏನ ನೀಡಲಿ, ಜಾಣ ಕೋಗಿಲೆ ಏನ ನೀಡಲಿ, ಗಾನ ಸಾಮ್ರಾಜ್ಯದ ರಾಗ ಸೌಂದರ್ಯ ಆಭರಣವೇನು, ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ, ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ, ಗಾನ ಕೋಗಿಲೆ ಏನು ಹೇಳಲಿ. ಮನೋಹರ, ಪ್ರಾಣಕಾಂತ ಪ್ರಾಣಕಾಂತೆ ಸ್ವಾಮಿ, ಗೆಲ್ಲುಗೆದೆ ನಿನ್ನ ಕಾಲಿನಲ್ಲಿ ಕಲ್ಗಲ್ಲೆನ್ನುತ್ತ ನಲಿಸಿರೆ, ಗೆಲ್ಲುಗೆದೆ ನಿನ್ನ ಕಾಲಿನಲ್ಲಿ
ಗಲ್ ಗಲ್ ಎನ್ನುತ್ತ ನಲಿಯುತ್ತಿರೆ ಆಗ ಜನ್ನಾದಕ್ಕೆ ನನ್ನ ಮನದಲ್ಲಿ ಕುಣಿದನು ಮದನ. ಹೌದೇ ಸ್ವಾಮಿ ಸ್ವಾಮಿ ಆಗ ಜನ್ನಾದಕ್ಕೆ ನನ್ನ ಮನದಲ್ಲಿ ಕುಣಿದನು ಮದನ. ಪ್ರೇಮದ ತೊಟ್ಟಿಲಲ್ಲಿ ಹೋಗೋಣ ಉಯ್ಯಾಲೆ, ಪ್ರೇಮದ ತೊಟ್ಟಿಲಲ್ಲಿ ಹೋಗೋಣ ಉಯ್ಯಾಲೆ. ಓ ಗಾನ ಕೋಗಿಲೆ ನಿನಗೆ ಏನ ಹೇಳಲಿ, ಜಾಣ ಕೋಗಿಲೆ ನಿನಗೆ ಮೋಟ ನೀಡಲಿ. ಪ್ರಿಯಾ ಪ್ರಾಣಕಾಂತ ಪ್ರಾಣಕಾಂತಿ ಏಕೆ ಕೋಪವೇ ಸ್ವಾಮಿ? ಏತಕ್ಕೆ ಕೋಪ ಪ್ರಿಯೆ? ಎಲ್ಲಿ ನಗೆ ಸ್ವಾಮಿ. ಅಯ್ಯಾಗಲಿ ಪ್ರಿಯೆ. ಪ್ರೇಮ ರಾಜನೇ ನಿನಗೆ ಏನ ನೀಡಲಿ, ಹೃದಯ ರಾಜನೇ ನಿನಗೆ ಏನ ಹೇಳಲಿ. ಪ್ರೇಮ ಸಾಮ್ರಾಜ್ಯದ ರಾಜನು ನೀನು, ರಾಗ ಸೌಂದರ್ಯವೇ ನಿನ್ನ ಆಭರಣವೇನು. ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ ಪ್ರಿಯಾ, ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ. ಪ್ರೇಮ ರಾಜನೇ ನಿನಗೆ ಏನ ಹೇಳಲಿ, ಹೃದಯ ರಾಜನೇ ನಿನಗೆ ಮೊತ್ತ ನೀಡಲೇ. ಪ್ರಿಯೆ ಮನೋಹರ, ನೀನು ಸಂತೋಷವಾಯಿತೆ? ಸಂತೋಷವೇ ನನ್ನ ಮನೋಹರೆ. ಮನೋಹರ, ನೀನಿನ್ನು ಅರಮನೆಗೆ ಹೋಗಿ ವಿಶ್ರಾಂತಿಯನ್ನು ಪಡೆ, ನಾನು ಆಸ್ಥಾನಕ್ಕೆ ಹೋಗಿ ಬರುತ್ತೇನೆ. ಏನಂದ್ರೆ ಸ್ವಾಮಿ, ಈ ಅರಮನೆಯಲ್ಲಿ ಒಬ್ಬಳೇ ಇರಬೇಕೆ? ಆಗದು ಸ್ವಾಮಿ, ಆಗದು. ಏತಕ್ಕೆ ಸಖಿಯರಿಲ್ಲವೇ? ಮನೋಹರ, ಸಖಿಯರು ನೀವಿದ್ದಂತಾಗುವುದೇ ಸ್ವಾಮಿ, ನೀವೇರಿ ಪ್ರಾಣೇಶ್ವರ. ಪ್ರಿಯೆ ಮನೋಹರ, ನಾನು ಆಸ್ಥಾನಕ್ಕೆ ಹೋಗಿ ಬೇಗ ಬರುತ್ತೇನೆ, ನೀನು ವಿಶ್ರಾಂತಿಯನ್ನು ಪಡೆ. ಪ್ರಾಣೇಶ್ವರ, ಹೋಗಲೇಬೇಕೆ? ಹೌದು ಪ್ರಿಯೆ. ಸರ್ ಕಳಿಸ್ಲಾ? ಸರ್ ಕಳಿಸ್ಲಾ? ಸ್ವಾಮಿ ಹೋಗಲೇಬೇಕೆ ಸ್ವಾಮಿ? ಹೌದು ಪ್ರಿಯೆ, ಹೋಗಲೇಬೇಕು. ಪ್ರಾಣೇಶ್ವರ, ಈ ಮದನ ತಾಪದ ಬಾಧೆಯನ್ನು ನಾನು ಸಹಿಸಲಾರೆ, ಬೇಗ ಬನ್ನಿ. ಆಗಲಿ, ಬೇಗನೆ ಬರ್ತೇನೆ ಪ್ರಿಯೆ. ಓಹೋ, ಮಹಾರಾಣಿಯವರಿಗೆ ಒಂದು ಪತ್ರ ಬಂದಿತ್ತು. ಹಿಂಗೆ ಬಂದ ನೀನು ಪಟ್ರಾಜ್ಗೆ ಸಖಿ ಸಖಿಯ ಪತ್ರವನ್ನು ಓದಿ. ಈ ಪತ್ರವು ಕಾಶ್ಮೀರದಿಂದ ನಿಮ್ಮ ಕಾಂತಿಗಾಗಿ ಬಂದಿದೆ, ತೆಗೆದುಕೊಳ್ಳಿ. ಎಲ್ಲಿ ಹಾ ಪತ್ರ ಕೊಡು. ಇಲ್ಲಿ ತೀರ್ಥರೂಪ ಸಮಾನರಾದ ನಲತಂಗ ರಾಜನಿಗೆ ನಿಮ್ಮ ಸಹೋದರಿ ಅನಂತ ನಮಸ್ಕಾರಗಳು. ಅಣ್ಣಯ್ಯ, ಶನಿದೇವರ ಕೃಪೆಯಿಂದ ರಾಜ್ಯವನ್ನು ಕಳೆದುಕೊಂಡು ಅರಣ್ಯವಾಸವಾಗಿದ್ದೇವೆ. ಮಕ್ಕಳಿಗೆ ತಿನ್ನಲು ಆಹಾರಕ್ಕೆ ಮಾರ್ಗವಿಲ್ಲ, ಆದ್ದರಿಂದ ಮಕ್ಕಳನ್ನು ಕರೆದುಕೊಂಡು ಹೋಗಿ ಸಲಹೆ ಬೇಕೆಂದು ಬೇಡಿಕೊಳ್ಳುತ್ತೇನೆ. ತಮ್ಮ ವಿಧೇಯೇ ನಲತಂಗಿ. ಎಲ್ಲಿ ಆ ಪತ್ರವನ್ನು ಕೊಡು. ಇಲ್ಲಿ ಇದೇನೆ ಕೊಟ್ಟಾದ್ಮೇಲೆ ಚಿರಾಕಿ ಹೇಳ್ತೀನಿ ನೀನು. ಓಹೋ,
ನೋಡಿದಾಗ ಧೈರ್ಯವನ್ನು 7 ಮಕ್ಕಳಿಗೆ ಆಹಾರವನ್ನೇ ಬೇಕಾದರೆ ನನ್ನ ಮನೆಯು ಉಳಿವಾಗಿಲ್ಲ. ಆಗಲಿ ಈ ಪತ್ರವನ್ನು ಮರೆಮಾಚುವೆನು. ಅಯ್ಯಯ್ಯೋ ಪರಮಾತ್ಮ,